Dear students, a warm welcome to today's session. So in the last session, to recall the things what you studied in the last session, where you studied about a phenomenon called linkage, recombination, about two types of linked genes, tightly linked genes and loosely linked genes. And after that you studied the experiment conducted by Thomas Hunt Morgan, and you studied about some aspects related to mutation. So just recall what you studied under linkage and recombination. So what is linkage? The definition of linkage: it is the physical association of genes on a chromosome. That means the genes which are present on same chromosome, they are usually inherited together and they are not segregating, they do not show independent assortment, all these aspects you studied, right? So the physical association of genes on a chromosome is called linkage, and the genes present on same chromosome, they are always inherited together. These are the linked genes, and tightly linked genes and loosely linked genes are the two types of linked genes. Now what are the important features of tightly linked genes and loosely linked genes? Tightly linked genes are very closely present on the chromosome, very close to each other. So the chance of separation by crossing over is very less. And they are usually inherited to same gamete and same offspring. So they are the tightly linked genes. They always produce more number of parental combinations. Whereas the genes which are distantly placed on a chromosome, they are loosely linked genes. And these loosely linked genes, they have more chance of separation at the time of crossing over. So as they separate, they are carried to different gametes, different offsprings. So they are actually producing recombinants. So that is what you studied related to linkage. And recombination is the production of new combination of alleles, or it is the generation of non-parental gene combinations. And the recombination takes place mainly because of a genetic phenomenon called crossing over, or genetic crossing over. That recombination finally produces variations between offsprings and the parents. And you studied that the crossing over phenomenon takes place during packeting stage of prophase first, of meiosis first. So that is regarding the process of recombination. Now coming to the Morgan's experiment, where you studied the dihybrid cross conducted by T.H. Morgan on Drosophila melanogaster, where he crossed a wild type with a mutant. The red-eyed and brown-bodied male crossed with the yellow and white, white-eyed and yellow-bodied female Drosophila. Then he got first generation. But in first generation, the male offspring showed the character of female parent, and the female offsprings, they showed the character of male parent. And after that, he allowed the F1 flies to undergo intercrossing. So after intercrossing the F1 flies, he got F2 generation, but he got surprised after observing the result of F2 generation. Because in F2 generation, Morgan, he was expecting 50% parental and 50% recombinants, but actually he got 98.7% parental, 1.3% recombinant. So what he concluded? Why more number of parental combinations are produced in the F2 generation? It is mainly because of linkage. That means the genes responsible for eye color and the genes responsible for body color in Drosophila, they are present on same chromosome, they are tightly linked, so the chance of separation by crossing over is less. So that is why he could not find the typical dihybrid phenotypic ratio. What is that? 9:3:3:1. So the ratio deviated from 9:3:3:1 because he got 98.7% parental, 1.3% recombinant. So that was the conclusion given by T.H. Morgan after making experiment with the Drosophila flies. And at the end of the session, I was talking about mutation. Already you studied the definition of mutation. What is mutation? It is alteration of DNA sequence, the change in DNA sequence, which is going to change the genotype and phenotype of the organism, or it is a sudden change in the gene or DNA.
And then you studied about mutagens, the agents which induce mutation. They may be physical mutagens, chemical mutagens, and there are some biological mutagens that already you studied. Then the different types of mutations, chromosomal mutation and gene mutation. So on the board you can find the various kinds of mutation represented here. So again we'll go through the different kinds of mutations. So as I told in the last class, mutation is mainly classified into chromosomal mutation and gene mutation. So in chromosomal mutation, the chromosomes are affected. Chromosomes are affected. What way they are affected? Either there is change in the structure of the chromosome, morphological changes in the chromosome. That is called as chromosomal aberrations, where the structure of the chromosome is altered. But the second one is a gene mutation. Here the shape of the chromosome is not altered, size of the chromosome is not altered, there is no change in the number, which is called as gene mutation, because just the gene or the DNA is undergoing change. So this is gene mutation. That is the main difference between chromosomal mutation and gene mutation. So here there is change in the structure of the chromosome, whereas in case of chromosomal mutations, it may be change in the structure of the chromosomes or there is change in the number. If there is change in the structure, it is called chromosomal aberrations. If there is change in the number of chromosomes, which is called as aneuploidy. So that is where chromosomal mutation. But when it comes to the gene mutation, here there is no change in the structure of the chromosome, no change in the number of chromosome. Here only the gene or the DNA is altered. That is gene mutation. So as I told, aberrations, change in the structure of chromosome, where we have different types: deficiency, deletion, duplication, inversion, translocation. ivellavu kuda the different kinds of chromosomal aberrations. It may be intrachromosomal or inter. Intrachromosomal andre eno, ondu chromosome ina olage, onde chromosome ina olage aguvantaha aberrations galu, changes, adu intra anta navu kariteve. ಈ ಎರಡು ಬೇರೆ ಬೇರೆ ಕ್ರೋಮೋಸೋಮ್ಸ್ಗಳ ಮಧ್ಯೆ ಆದರೆ ಇಟ್ಸ್ ಕಾಲ್ಡ್ ಅಸ್ ಇಂಟರ್ ಕ್ರೋಮೋಸೋಮಲ್. ಇಂಟ್ರಾ ಮತ್ತು ಇಂಟರ್ ಕ್ರೋಮೋಸೋಮಲ್ ಅಬರೇಷನ್ಸ್ ಅಂತ ಬರುತ್ತೆ. ಬಟ್ ಫಾರ್ ದಿ ಬೋರ್ಡ್ ಎಕ್ಸಾಮ್ ಇವೆಲ್ಲ ನಮಗೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಓನ್ಲಿ ಫಾರ್ ದಿ ಕಾಂಪಿಟೇಟಿವ್ ನೀಟ್ ಎಕ್ಸಾಮ್ಸ್ ಯು ಟು ರೀಡ್ ಆಲ್ ದೀಸ್ ಡಿಫ್ರೆಂಟ್ ಟೈಪ್ಸ್. ಈಗ ಜಸ್ಟ್ ಫಾರ್ ಯುವರ್ ಇನ್ಫಾರ್ಮೇಷನ್ ನೋಡ್ಕೊಳ್ವ, ಕ್ರೋಮೋಸೋಮಲ್ ಅಬರೇಷನ್ಸ್ಗಳಲ್ಲಿ ಯಾವ್ಯಾವ ಟೈಪ್ಸ್ ಇದೆ. ಡೆಫಿಷಿಯನ್ಸಿ ಅಂದರೆ ಏನು? ಡಯಾಗ್ರಾಮ್ಯಾಟಿಕ್ ಆಗಿ ನಾನು ಇಲ್ಲಿ ಬರೆದಿದ್ದೇನೆ. ಡೆಫಿಷಿಯನ್ಸಿಯಲ್ಲಿ ಏನಾಗುತ್ತೆ? ಒಂದು ಕ್ರೋಮೋಸೋಮ್ ಇದೆ, ದಿಸ್ ಇಸ್ ರಿಪ್ರೆಸೆಂಟೇಷನ್ ಆಫ್ ಎ ಕ್ರೋಮೋಸೋಮ್. ಒಂದು ಕ್ರೋಮೋಸೋಮಿನ ಟರ್ಮಿನಲ್ ಸೆಗ್ಮೆಂಟ್ ಲಾಸ್ಟ್ ಆಗೋದು, ದ ಟರ್ಮಿನಲ್ ಟಿಪ್ ಅಥವಾ ಅದರ ಟಿಪ್ ಏನಿದೆ ಕ್ರೋಮೋಸೋಮ್ ಇದೆ, ಟರ್ಮಿನಲ್ ಪಾರ್ಟ್ ಏನಿದೆ, ಅದು ಈ ಎಂಡ್ ಇರ್ಬೋದು, ಈ ಎಂಡ್ ಇರ್ಬೋದು, ಅದು ಲಾಸ್ ಆದರೆ ಅದು ಡೆಫಿಷಿಯನ್ಸಿ ಅಂತ ನಾವು ಕರಿತೇವೆ. ಸೊ ಇಟ್ ಈಸ್ ಅ ಲಾಸ್ ಆಫ್ ಟರ್ಮಿನಲ್ ಪಾರ್ಟ್ ಆಫ್ ದಿ ಕ್ರೋಮೋಸೋಮ್, ಟರ್ಮಿನಲ್ ಸೆಗ್ಮೆಂಟ್ ಆಫ್ ದಿ ಕ್ರೋಮೋಸೋಮ್ ಅಂತ ನಾವು ಕರಿಬೋದು. ಸೊ ಇದು ನಾನು ಕ್ರೋಮೋಸೋಮ್ ಬರೆದಿರೋದು, ಇವೆಲ್ಲ ಅದರಲ್ಲಿರುವಂಥ ಅಲೀಲ್ಸ್ಗಳು, ಜೀನ್ಸ್ಗಳು, ಎ ಬಿ ಸಿ ಡಿ ಇ ಎಫ್ ಜಿ ಅಂತ ಬರೆದಿದ್ದೇನೆ. ಸೊ ಎ ಬಿ ಸಿ ಡಿ ಇ ಎಫ್ ಜಿ ನೀವು ಇಲ್ಲಿ ನೋಡ್ಕೊಳ್ಬೋದು. ಸೊ ಇಲ್ಲಿ ಏನಾಗ್ತಾ ಇದೆ, ಟಿಪ್ ಆಫ್ ದಿ ಕ್ರೋಮೋಸೋಮ್ ಇಸ್ ಲಾಸ್ಟ್, ಬ್ರೇಕ್ ಆಗಿ ಕಟ್ ಆಗಿ ಹೋಯಿತು. ಇಲ್ಲಿ ಯಾವುದು ಜಿ ಅನ್ನುವಂತಹ ಒಂದು ಅಲೀಲನ್ನು ನಾನು ತೋರಿಸಿದ್ದೇನೆ. ಸೊ ಸೆಗ್ಮೆಂಟ್ ಆಫ್ ದಿ ಕ್ರೋಮೋಸೋಮ್ ಇಸ್ ಲಾಸ್ಟ್ ಕ್ಯಾರಿಂಗ್ ದಿ ಅಲೀಲ್ ಜೀನ್ ಜಿ ಅಲ್ವಾ, ಅಥವಾ ಅಲೀಲ್ ಅಥವಾ ಜೀನ್ ಜಿ ಲಾಸ್ ಆಯಿತು, ಇದು ಡೆಫಿಷಿಯನ್ಸಿ. ಬಟ್ ಡಿಲೀಷನಲ್ಲಿ ಏನಾಗುತ್ತೆ, ಡೆಫಿಷಿಯನ್ಸಿ ಕೂಡ ಇಸ್ ಎ ಕೈಂಡ್ ಆಫ್ ಡಿಲೀಷನ್. ಬಟ್ ಡಿಲೀಷನಲ್ಲಿ ಟರ್ಮಿನಲ್ ಸೆಗ್ಮೆಂಟ್ ತುದಿಗಳು ಕಟ್ಟಾಗೋದಲ್ಲ, ಒಂದು ಕ್ರೋಮೋಸೋಮಿನ ಪಾರ್ಟ್ ಕಟ್ಟಾಗುತ್ತೆ, ಬಟ್ ನಾಟ್ ದಿ ಟರ್ಮಿನಲ್ ಪಾರ್ಟ್ಸ್, ಬೇರೆ ಯಾವುದೋ ಕಡೆ ಕಟ್ಟಾಗ್ಬೋದು. ತುದಿ ಕಟ್ಟಾದರೆ ಡೆಫಿಷಿಯನ್ಸ್ ಅಂತ ಕರಿತೇವೆ. ಅದರ ಬದಲಿಗೆ ಕ್ರೋಮೋಸೋಮಿನ ಬೇರೆ ಯಾವುದಾದ್ರೂ ಪಾರ್ಟ್ ತುದಿಗಳಲ್ಲಿ ಅಲ್ಲ, ಇಂಟರ್ ಕ್ಯಾಲರಿ ಬೇರೆ ಪೊಸಿಷನಲ್ಲಿ ಕೂಡ ಆಗ್ಬೋದು, ಅದು ಡಿಲೀಷನ್ ಆಗುತ್ತೆ. ನೋಡಿ, ಕ್ರೋಮೋಸೋಮಿನ ಈ ಪಾರ್ಟ್ ಕಟ್ಟಾಯಿತು, ಈ ಪಾರ್ಟಲ್ಲಿ ಯಾವ ಅಲೀಲ್ಸ್ ಇದೆ, ಅಲೀಲ್ ಇ ಮತ್ತು ಎಫ್ ಇದೆ. ಸೊ ಈ ಸೆಗ್ಮೆಂಟ್ ಕಟ್ಟಾಗಿ ಬಂತು, ಅ ಸ್ಮಾಲ್ ಸೆಗ್ಮೆಂಟ್ ಆಫ್ ದಿ ಕ್ರೋಮೋಸೋಮ್ ಇಸ್ ಲಾಸ್ಟ್, ಯಾವ ಅಲೀಲ್ಸ್ ಇದೆ, ಇ ಮತ್ತು ಎಫ್ ಇದೆ, ಇದು ಡಿಲೀಷನ್ ಅಂತ ನಾವು ಕರಿತೇವೆ. ಸೊ ಡೆಫಿಷಿಯನ್ಸಲ್ಲಿ ಟರ್ಮಿನಲ್ ಎಂಡ್ ಆಫ್ ದಿ ಕ್ರೋಮೋಸೋಮ್ ಇಸ್ ಲಾಸ್ಟ್, ಈ ತುದಿ ಆಗಿರ್ಬೋದು, ಈ ತುದಿ ಆಗಿರ್ಬೋದು. ಡಿಲೀಷನಲ್ಲಿ ಏನಾಗುತ್ತೆ, ದಿ ಸೆಗ್ಮೆಂಟ್ ಆಫ್ ದಿ ಕ್ರೋಮೋಸೋಮ್ ಇಸ್ ಲಾಸ್ಟ್ ಬಟ್ ನಾಟ್ ಎಟ್ ದಿ ಟರ್ಮಿನಲ್ ಎಂಡ್, ತುದಿಯಲ್ಲಿ ಕಟ್ಟಾಗುವುದಿಲ್ಲ, ಬೇರೆ ಯಾವುದಾದ್ರೂ ಪಾರ್ಟಲ್ಲಿ ಕಟ್ಟಾಗುತ್ತೆ. ಡೂಪ್ಲಿಕೇಶನ್ ಅಂದರೆ ಏನು, ಹೆಸರೇ ಹೇಳುತ್ತೆ, ಒಂದು ಕ್ರೋಮೋಸೋಮಿನ ಸೆಗ್ಮೆಂಟ್ ಮತ್ತೆ ರಿಪೀಟ್ ಆಗೋದು. ದರ್ ಈಸ್ ರಿಪಿಟೇಷನ್ ಆಫ್ ಎ ಸೆಗ್ಮೆಂಟ್ ಆಫ್ ಕ್ರೋಮೋಸೋಮ್, ದಿಸ್ ಇಸ್ ಡೂಪ್ಲಿಕೇಶನ್. ಡಯಾಗ್ರಾಮ್ಯಾಟಿಕಲಿ ನೋಡ್ಬೋದು, ಇಲ್ಲಿ
ಇದು ಒಂದು ಕ್ರೋಮೊಸೋಮ್ ಎ ಬಿ ಸಿ ಡಿ ಅಲೀಲ್ಸ್ ಇದೆ, ಇ ಎಫ್ ಜಿ ಇದೆ. ಇಲ್ಲಿ ನೋಡ್ಕೊಳ್ಳಿ, ಈ ಬಿ ಸಿ ಪಾರ್ಟ್ ಮತ್ತೆ ರಿಪೀಟ್ ಆಗ್ತಾ ಇದೆ. ಎ ಬಿ ಸಿ ಡಿ ಅಂತ ಬರೆದಿದ್ದೇನೆ, ಏನಾಯ್ತು ಈಗ ಎ ಬಿ ಸಿ, ಮತ್ತೆ ನಾನು ಬಿ ಸಿ ಬರೀತಾ ಇದ್ದೇನೆ. ಸೊ ಎ ಬಿ ಸಿ ಡಿ ಇತ್ತು, ಎ ಬಿ ಸಿ ಬಿ ಸಿ ಡಿ ಆಯಿತು. ಸೊ ಈ ಬಿ ಸಿ ಪಾರ್ಟ್ ಇದಲ್ವಾ, ಇದು ಡೂಪ್ಲಿಕೇಟ್ ಆಯಿತು, ರಿಪೀಟ್ ಆಯಿತು. ಓಕೆ, ಸೊ ಇಲ್ಲಿ ಎ ಬಿ ಸಿ ಡಿ, ಇಲ್ಲಿ ಏನಾಯಿತು ಎ ಬಿ ಸಿ ಬಿ ಸಿ ಡಿ ಆಯಿತು. ಸೊ ಈ ಪಾರ್ಟ್ ನೀವು ನೋಡ್ಕೊಳ್ಬೇಕು, ಇದು ಡೂಪ್ಲಿಕೇಶನ್. ನೀಟ್ ಎಕ್ಸಾಮ್ಸಲ್ಲಿ ಡಯಾಗ್ರಾಮ್ಸ್ ಕೊಟ್ಟಿರ್ತಾರೆ ಈ ರೀತಿ, ಆ್ಯಂಡ್ ದೇ ಆಸ್ಕ್ ಯು ಟು ಫೈಂಡ್ ಔಟ್ ದಿ ಟೈಪ್ ಆಫ್ ಮ್ಯೂಟೇಷನ್. ಓಕೆ, ಇನ್ನು ನೆಕ್ಸ್ಟ್ ಒನ್ ಈಸ್ ಇನ್ವರ್ಷನ್ ಅಂತ ನಾವು ಕರಿತೇವೆ. ಡಯಾಗ್ರಾಮ್ ನೋಡ್ಕೊಳ್ಳಿ, ಇದು ಒಂದು ಕ್ರೋಮೊಸೋಮ್ ಇದ್ದು, ಒಂದು ಕ್ರೋಮೊಸೋಮ್ ಮಧ್ಯದ ಪೊಸಿಷನ್ ಸೆಂಟ್ರೋಮಿಯರ್, ಇದು ಇದು ಕ್ರೋಮೊಸೋಮಿನ ಆರ್ಮ್ಗಳು. ಈ ರೀತಿ ರಿಪ್ರೆಸೆಂಟ್ ಮಾಡ್ತಿದ್ದೀವಿ. ಅಲೀಲ್ಸ್ ಕಡೆ ಯಾವುದಿದೆ, ಎ ಬಿ ಸಿ ಡಿ ಇ ಎಫ್ ಜಿ. ಏನಾಯಿತು ಈಗ ಇಲ್ಲಿ ನೋಡಿದ್ರೆ ನೀವು, ಎ ಬಿ ಹಾಗೇನೇ ಇದೆ, ಎ ಬಿ ಅಲ್ ಇದೇ ರೀತಿ ಇದೆ, ಬಟ್ ಸಿ ಡಿ ಹ್ಯಾಸ್ ಚೇಂಜ್ ಇಂಟು ಡಿ ಸಿ. ಸಿ ಡಿ ಇದ್ದದ ಏನಾಯಿತು, ಡಿ ಸಿ ಆಯಿತು. ಇದು ಇನ್ವರ್ಷನ್ ಅಂತ ಕರೆಯೋದು ನಾವು. ಇನ್ವರ್ಷನಲ್ಲಿ ಏನಾಗುತ್ತೆ ಹಾಗಾದರೆ, ಇಲ್ಲಿ ಫಾರ್ ಎಕ್ಸಾಂಪಲ್ ಇದೇ ಕೇಸ್ ನೀವು ತಗೊಂಡ್ರೆ, ಇಲ್ಲಿ ನಾನು ಸಿ ಡಿ ಅಲೀಲ್ಸ್ ಇರುವಂತಹ ಪೊಸಿಷನ್ ಇದು ಕ್ರೋಮೊಸೋಮ್ಸಲ್ಲಿ. ಸೊ ದಿಸ್ ಸೆಗ್ಮೆಂಟ್ ಆಫ್ ದಿ ಕ್ರೋಮೊಸೋಮ್ ಇಸ್ ಲಾಸ್ಟ್. ಆ ಸೆಗ್ಮೆಂಟ್ ಆಫ್ ದಿ ಕ್ರೋಮೊಸೋಮ್ ವಿತ್ ಅಲೀಲ್ಸ್ ಸಿ ಡಿ ಇದೆ ಅಲ್ವಾ, ಇಟ್ಸ್ ಲಾಸ್ಟ್. ನಂತರ ಏನಾಗುತ್ತೆ, ಇಟ್ ವಿಲ್ ರೊಟೇಟ್ ಬೈ 180 degrees. ದಿಸ್ ಸೆಗ್ಮೆಂಟ್ ವಿಲ್ ರೊಟೇಟ್ ಬೈ 180 degrees, ಸೊ ದ್ಯಾಟ್ ದಿಸ್ ಸೀಕ್ವೆನ್ಸ್ ಆಫ್ ಅಲೀಲ್ ಗೆಟ್ ಇನ್ವರ್ಟೆಡ್. ಸಿ ಡಿ ಇದ್ದದ್ದು ಈಗ ಡಿ ಸಿ ಆಯಿತು, ಆ್ಯಂಡ್ ದಿಸ್ ಇಸ್ ರೀ ಇನ್ಸರ್ಟೆಡ್ ಟು ಸೇಮ್ ಪಾಯಿಂಟ್. ಸೊ ಸೆಗ್ಮೆಂಟ್ ಆಫ್ ದಿ ಕ್ರೋಮೊಸೋಮ್ ಬ್ರೇಕ್ಸ್ ಆಫ್, ರಿಮೂವ್ ಫ್ರಮ್ ದಿ ಕ್ರೋಮೊಸೋಮ್, ರೊಟೇಟ್ ಬೈ 180 degrees, ಆ್ಯಂಡ್ ಇಟ್ ಇಸ್ ರೀಇನ್ಸರ್ಟೆಡ್ ಟು ದಿ ಸೇಮ್ ಪ್ಲೇಸ್. ಇದನ್ನು ನಾವೇನು ಕರಿತೇವೆ, ಇನ್ವರ್ಷನ್. ಸೊ ಸಿ ಡಿ ಇದ್ದದ್ದು ಡಿ ಸಿ ಮಾಡಿದೆ ನಾನು, ಇದು ಇನ್ವರ್ಷನ್. ಇವೆಲ್ಲ ಇಂಟ್ರಾಕ್ರೋಮೊಸೋಮಲ್ಲಿ, ಇದು ಇಂಟ್ರಾಕ್ರೋಮೊಸೋಮಲ್ಲಿ ಒಂದು ಕ್ರೋಮೊಸೋಮಿನ ಒಳಗೆ ಆಗುವಂತಹ ಅಬರೇಷನ್ಸ್ಗಳು, ಚೇಂಜಸ್ಗಳು, ಮ್ಯೂಟೇಷನ್ಸ್ಗಳು. ಬಟ್ ಟ್ರಾನ್ಸ್ ಲೊಕೇಶನ್ ಇದೆ ಅಲ್ವ, ಇದು ಇಂಟರ್ ಕ್ರೋಮೊಸೋಮಲ್, ಎರಡು ಬೇರೆ ಬೇರೆ ಹೋಮೋಲಾಗಸ್ ಕ್ರೋಮೊಸೋಮ್ಸ್ಗಳ ಮಧ್ಯೆ ಆಗ್ತಾ ಇದೆ, ಎರಡು ಬೇರೆ ಬೇರೆ ಹೋಮೋಲಾಗಸ್ ಕ್ರೋಮೊಸೋಮ್ಸ್ಗಳ ಮಧ್ಯೆ, ನಾನ್ ಹೋಮೋಲಾಗಸ್ ಕ್ರೋಮೊಸೋಮ್ಸ್ಗಳ ಮಧ್ಯೆ ಆಗುವಂಥದ್ದು ಟ್ರಾನ್ಸ್ ಲೊಕೇಶನ್. ಏನಾಗ್ತದೆ ಇಲ್ಲಿ ಟ್ರಾನ್ಸ್ ಲೊಕೇಶನಲ್ಲಿ, ಡಯಾಗ್ರಾಮ್ ನೋಡ್ಕೊಳ್ಳಿ, ಎರಡು ಬೇರೆ ಬೇರೆ ಕ್ರೋಮೊಸೋಮ್ಸ್ ಇದೆ, ದೇ ಆರ್ ನಾಟ್ ಬಿಲಾಂಗಿಂಗ್ ಟು ಸೇಮ್ ಪೇರ್, ಒಂದೇ ಪೇರಿನ ಕ್ರೋಮೊಸೋಮ್ಸ್ ಅಲ್ಲ, ದೇ ಆರ್ ದಿ ಕ್ರೋಮೊಸೋಮ್ಸ್ ಆಫ್ ಟೂ ಡಿಫ್ರೆಂಟ್ ಹೋಮೋಲಾಗಸ್ ಪೇರ್ಸ್, ನಾನ್ ಹೋಮೋಲಾಗಸ್. ಸೊ ಒಂದು ಕ್ರೋಮೋಸೋಮಿನ ಸೆಗ್ಮೆಂಟ್ ಕಟ್ಟಾಗಿ ಬಂತು, ಅ ಸ್ಮಾಲ್ ಸೆಗ್ಮೆಂಟ್ ಆಫ್ ದಿ ಕ್ರೋಮೋಸೋಮ್ ಈಸ್ ರಿಮೂವ್ಡ್ ಲಾಸ್ಟ್, ಆ್ಯಂಡ್ ದಿಸ್ ಸೆಗ್ಮೆಂಟ್ ಈಸ್ ಪೇಸ್ಟೆಡ್ ಟು ಅನದರ್ ಹೋಮೋಲಾಗಸ್ ಕ್ರೋಮೋಸೋಮ್. ಒಂದು ಕ್ರೋಮೋಸೋಮಿನ ಸೆಗ್ಮೆಂಟ್ ಕಟ್ಟಾಗಿ ಬೇರೆನೇ ಕ್ರೋಮೋಸೋಮಿಗೆ, ನಾನ್ ಹೋಮೋಲಾಗಸ್ ಕ್ರೋಮೋಸೋಮ್ಗೆ ಹೋಗಿ ಪೇಸ್ಟ್ ಆದರೆ ಇದು ಟ್ರಾನ್ಸ್ಲೊಕೇಶನ್. ಬಟ್ ಈ ಡಯಾಗ್ರಾಮಲ್ಲಿ ಓನ್ಲಿ ಒನ್ ಕ್ರೋಮೋಸೋಮ್ ಇಸ್ ಇನ್ವಾಲ್ವ್ಡ್, ಈ ಕ್ರೋಮೋಸೋಮಿನ ಸೆಗ್ಮೆಂಟ್ ಕಟ್ ಆಯಿತು, ಇನ್ನೊಂದಕ್ಕೆ ಪೇಸ್ಟ್ ಆಯಿತು, ದಿಸ್ ಇಸ್ ಸಿಂಪಲ್ ಟ್ರಾನ್ಸ್ಲೊಕೇಶನ್. ಬಟ್ ಇಬ್ಬರ ಮಧ್ಯೆ ಮ್ಯೂಚುವಲಿ ಆದರೆ, ಈಗ ಈ ಕ್ರೋಮೋಸೋಮಲ್ಲಿ ಸೆಗ್ಮೆಂಟ್ ಕಟ್ ಆಯಿತು, ಇದರದ್ದು ಕಟ್ಟಾಗಿ ಸೆಗ್ಮೆಂಟ್ ಕಟ್ಟಾಗಿ ಇದಕ್ಕೆ ಪೇಸ್ಟ್ ಆದರೆ, ಈ ಕ್ರೋಮೋಸೋಮಿಗೆ ಪೇಸ್ಟ್ ಆದರೆ ಆಗೇನಾಗುತ್ತೆ, ಈ ಪಾರ್ಟ್ ಕಟ್ಟಾಗಿ ಈ ಕ್ರೋಮೋಸೋಮಿಗೆ ಪೇಸ್ಟ್ ಆದರೆ ಇದು ಮ್ಯೂಚುವಲ್. ಇದಕ್ಕೆ ನಾವು ರೆಸಿಪ್ರೋಕಲ್ ಟ್ರಾನ್ಸ್ಲೊಕೇಶನ್ ಅಂತ ಕರೀತೀವಿ, ರೆಸಿಪ್ರೋಕಲ್ ಟ್ರಾನ್ಸ್ಲೊಕೇಶನ್. ಸೊ ಒಂದೇ ಕ್ರೋಮೋಸೋಮ್ ಇನ್ವಾಲ್ವ್ ಆಗಿದ್ರೆ ಸಿಂಪಲ್ ಟ್ರಾನ್ಸ್ಲೊಕೇಶನ್, ಇಫ್ ಟೂ ಕ್ರೋಮೋಸೋಮ್ಸ್ ಆರ್ ಇನ್ವಾಲ್ವ್ ಆಗದನ್ನ ನಾವು ರೆಸಿಪ್ರೋಕಲ್ ಟ್ರಾನ್ಸ್ಲೊಕೇಶನ್ ಅಂತ ಕರಿತೀವಿ. ಇವೆಲ್ಲವೂ ಕೂಡ ನಿಮಗೆ ಓನ್ಲಿ ಫಾರ್ ದಿ ಕಾಂಪಿಟೇಟಿವ್ ಎಕ್ಸಾಮ್ಸ್, ಇದು ನೀವು ತಿಳ್ಕೊಂಡ್ರೆ ಸಾಕು. ಬೋರ್ಡ್ ಎಕ್ಸಾಮ್ಸಿಗೆ ಎಲ್ಲ ಟೈಪ್ಸ್ ನಿಮ್ಮ ಬುಕ್ಕಲ್ಲಿ ಅವ್ರು ಮೆನ್ಷನ್ ಮಾಡಿಲ್ಲ, ಅದರ ಮೀನಿಂಗ್ ಎಲ್ಲ ಕೊಟ್ಟಿಲ್ಲ. ಸೊ ದೀಸ್ ಆರ್ ದಿ ವೇರಿಯಸ್ ಟೈಪ್ಸ್ ಕಮಿಂಗ್ ಅಂಡರ್ ಏನು, ಕ್ರೋಮೋಸೋಮಲ್ ಎಬರೇಷನ್ಸ್. ಇದು ಇಂಟರ್ ಕ್ರೋಮೋಸೋಮಲ್, ಇದು ಅದೇ ಥರ ಡೂಪ್ಲಿಕೇಶನ್ ಕೂಡ ಆಗ್ಬೋದು. ಇಂಟರ್ ಕ್ರೋಮೋಸೋಮಲ್, ಇಂಟರ್ ಕ್ರೋಮೋಸೋಮಲ್ ಡೂಪ್ಲಿಕೇಶನ್ ಅಂತ ನಾವು ಕರಿತೇವೆ. ಅಲ್ಲಿ ಒಂದು ಕ್ರೋಮೋಸೋಮಿನ ಸೆಗ್ಮೆಂಟ್ ಕಟ್ಟಾಗುತ್ತೆ, ಅದು ಇನ್ನೊಂದು ಕ್ರೋಮೋಸೋಮಿಗೆ ಹೋಗಿ ಪೇಸ್ಟ್ ಆಗುತ್ತೆ, ಆ್ಯಂಡ್ ದೆರ್ ವಿಲ್ ಬಿ ಡೂಪ್ಲಿಕೇಶನ್ ಆಫ್ ಅಲೀಲ್ಸಲ್ಲಿ ಆಗುವ ಚಾನ್ಸಸ್ ಇರುತ್ತೆ. ಇಂಟರ್ ಕ್ರೋಮೋಸೋಮಲ್ ಡೂಪ್ಲಿಕೇಶನ್ ಅಂತ ಕೂಡ ನಾವು ಕರಿತೇವೆ. ಓಕೆ, ಸೊ ಇವೆಲ್ಲ ಕ್ರೋಮೋಸೋಮಲ್ ಅಬರೇಷನ್ಸ್ಗಳಲ್ಲಿ ಬರುವ ಡಿಫ್ರೆಂಟ್ ಟೈಪ್ಸ್ ಇದು ನೆನ್ಪಿಟ್ಕೊಳ್ಳಿ. ಡೆಫಿಷಿಯನ್ಸಿ, ಡಿಲೀಷನ್, ಡೂಪ್ಲಿಕೇಶನ್, ಇನ್ವರ್ಷನ್, ಟ್ರಾನ್ಸ್ಲೊಕೇಷನ್. ಬಟ್ ಕ್ರೋಮೋಸೋಮಲ್ ಮ್ಯೂಟೇಷನಲ್ಲಿ ಎರಡನೇ ಟೈಪ್ ಯಾವುದು, ಇದನ್ನು ಲಾಸ್ಟ್ ಕ್ಲಾಸಲ್ಲಿ ನಾನು ಹೇಳಿದೆ ನಿಮಗೆ, ಎನ್ಯುಪ್ಲಾಯ್ಡಿ ಅಲ್ವಾ. ಎನ್ಯುಪ್ಲಾಯ್ಡಿ ಅಂದರೆ ಏನಂತ ಹೇಳಿದಾನೆ, ದಟ್ ಈಸ್ ದ ನ್ಯೂಮೆರಿಕಲ್ ಚೇಂಜ್ ಇನ್ ದಿ ಕ್ರೋಮೋಸೋಮ್ಸ್, ಐದರ್ ಗೈನ್ ಆರ್ ಲಾಸ್ ಆಫ್ ಕ್ರೋಮೋಸೋಮ್ಸ್ ಫ್ರಮ್ ದಿ ಡಿಪ್ಲಾಯ್ಡ್ ಸೆಟ್, ಅಥವಾ ಎಡಿಷನ್ ಆರ್ ಡಿಲೀಷನ್ ಆಫ್ ಕ್ರೋಮೋಸೋಮ್ಸ್ ಫ್ರಮ್ ದಿ ಡಿಪ್ಲಾಯ್ಡ್ ಸೆಟ್ ಈಸ್ ಕಾಲ್ಡ್ ಆಸ್ ಎನ್ಯುಪ್ಲಾಯ್ಡಿ ಅಲ್ವಾ. ಒಂದು ಕ್ರೋಮೋಸೋಮ್ ಲಾಸ್ ಆಗೋದು, ಒಂದು ಕ್ರೋಮೋಸೋಮ್ ಆ್ಯಡ್ ಆಗೋದು, ಅಥವಾ ಕೆಲವು ಸಂದರ್ಭಗಳಲ್ಲಿ ಎರಡು ಕ್ರೋಮೋಸೋಮ್ಸ್ ಡಿಲೀಟ್ ಆಗ್ಬೋದು,
ಎರಡು ಕ್ರೋಮೋಸೋಮ್ಸ್ ಆ್ಯಡ್ ಆಗ್ಬೋದು. ಸೊ ಈ ರೀತಿಯ ನ್ಯೂಮೆರಿಕಲ್ ಚೇಂಜಸ್ ಇನ್ ಕ್ರೋಮೋಸೋಮ್ಸ್ಗೆ ನಾವೇನು ಕರಿತೇವೆ? ಅನ್ಯುಪ್ಲಾಯ್ಡಿ. ಓಕೆ, ಅಲ್ಲಿ ವಿ ಹಾವ್ ಯು ನೋ ದೆರ್ ಆರ್ ಟೂ ಟೈಪ್ಸ್ ಆಫ್ ಅನ್ಯುಪ್ಲಾಯ್ಡಿ, ಹೈಪರ್ ಮತ್ತು ಹೈಪೋ. ಹೈಪರ್ ಮೀನ್ಸ್ ಎಡಿಷನ್ ಆಫ್ ಕ್ರೋಮೋಸೋಮ್, ಹೈಪೋ ಮೀನ್ಸ್ ಡಿಲೀಷನ್. ಆ್ಯಂಡ್ ಹವ್ ಗಿವನ್ ಸಮ್ ಎಕ್ಸಾಂಪಲ್ಸ್. ಟ್ರೈಸೋಮಿ 2n+1, 2n ರಿಪ್ರೆಸೆಂಟ್ ಡಿಪ್ಲಾಯ್ಡ್ ನಂಬರ್ ಆಫ್ ಕ್ರೋಮೋಸೋಮ್ಸ್. ಅದಕ್ಕೆ ಒಂದು ಕ್ರೋಮೋಸೋಮ್ ಆ್ಯಡ್ ಆದರೆ ಅದು ಟ್ರೈಸೋಮಿ. ಹ್ಯೂಮನ್ ಬೀಯಿಂಗಲ್ಲಿ ಡಿಪ್ಲಾಯ್ಡ್ ನಂಬರ್ ಎಷ್ಟು? 46. ಪ್ಲಸ್ 1 ಆದರೆ ಇಟ್ ಬಿಕಮ್ಸ್ 47. ಮುಂದೆ ನೀವು ಓದ್ತೀರಿ, ದರ್ ಈಸ್ ಎ ಅಟೋಸೋಮಲ್ ಡಿಸಾರ್ಡರ್ ವಿಚ್ ಇಸ್ ಕಾಲ್ಡ್ ಡೌನ್ ಸಿಂಡ್ರೋಮ್. ಆ ಡೌನ್ ಸಿಂಡ್ರೋಮ್ ಬರಲಿಕ್ಕೆ ಮೇನ್ ಕಾರಣವೇ ಟ್ರೈಸೋಮಿ 21, ಟ್ರೈಸೋಮಿ ಕಂಡೀಷನ್. 2n+1, 46+1, 46 ಬದಲಿಗೆ 47 ಕ್ರೋಮೋಸೋಮ್ಸ್ಗಳನ್ನು ಆ ವ್ಯಕ್ತಿ ಹೊಂದಿರ್ತಾನೆ ಡೌನ್ ಸಿಂಡ್ರೋಮಲ್ಲಿ. ಟೆಟ್ರಾಸೋಮಿ 2n+2, 46+2, ಎರಡು ಕ್ರೋಮೋಸೋಮ್ಸ್ ಆ್ಯಡ್ ಆಯಿತು. ಸೊ ದಿಸ್ ಇಸ್ ಟೆಟ್ರಾಸೋಮಿ. ಇವೆಲ್ಲ ಎಡಿಷನ್. ಡಿಲೀಷನ್ಗೆ ಬರುವಾಗ ಮೊನೋಸೋಮಿ ಮತ್ತು ನಲಿಸೋಮಿ. ಇಫ್ ಒನ್ ಕ್ರೋಮೋಸೋಮ್ ಇಸ್ ಲಾಸ್ಟ್ ಫ್ರಮ್ ದಿ ಡಿಪ್ಲಾಯ್ಡ್ ಸೆಟ್, ಮೊನೋಸೋಮಿ. ಇಫ್ ಟೂ ಕ್ರೋಮೋಸೋಮ್ಸ್ ಆರ್ ಲಾಸ್ಟ್ ಫ್ರಮ್ ದಿ ಡಿಪ್ಲಾಯ್ಡ್ ಸೆಟ್, ಅದನ್ನು ನಲಿಸೋಮಿ ಅಂತ ನಾವು ಕರಿತೇವೆ. ಸೊ ಇದು ಅನ್ಯುಪ್ಲಾಯ್ಡಲ್ಲಿ ಬರುವಂಥದ್ದು. ಸೊ ನೆಕ್ಸ್ಟ್ ವಿಲ್ ಸಿ ಜೀನ್ ಮ್ಯೂಟೇಷನ್. ಜೀನ್ ಮ್ಯೂಟೇಷನಲ್ಲಿ ಆಲ್ರೆಡಿ ಹೇಳಿದೆ, ವ್ಯಾರ್ ಆ ಜೀನ್ ಅಂಡರ್ಗೋ ಅಲ್ಟ್ರೇಷನ್ ಆರ್ ಚೇಂಜ್ ಇನ್ ದಿ ನ್ಯೂಕ್ಲಿಯೋಟೈಡ್ ಸೀಕ್ವೆನ್ಸ್. ದಿ ನ್ಯೂಕ್ಲಿಯೋಟೈಡ್ ಗೆಟ್ ಅಲ್ಟರ್ಡ್. ಒಂದು ನ್ಯೂಕ್ಲಿಯೋಟೈಡ್ ಹೊರಗೆ ಬರ್ಬೋದು, ಒಂದು ನೈಟ್ರೋಜನ್ ಬೇಸ್ ಅಥವಾ ಒಂದು ನ್ಯೂಕ್ಲಿಯೋಟೈಡ್ ಕ್ರೋಮೋಸೋಮಿಂದ ಹೊರಗೆ ಬರ್ಬೋದು. ದರ್ ಮೇ ಬಿ ಡಿಲೀಷನ್ ಆಫ್ ಎ ನೈಟ್ರೋಜನ್ ಬೇಸ್ ಆರ್ ಎ ನ್ಯೂಕ್ಲಿಯೋಟೈಡ್ ಆರ್ ಎ ಬೇಸ್ ಪೇರ್. ಅಥವಾ ಒಂದು ಡಿ ಎನ್ ಎಲ್ಲಿ ನ್ಯೂಕ್ಲಿಯೋಟೈಡ್ ಆ್ಯಡ್ ಆಗ್ಬೋದು, ನೈಟ್ರೋಜನ್ ಬೇಸ್ ಆ್ಯಡ್ ಆಗ್ಬೋದು, ಅಥವಾ ಒಂದು ಬೇಸ್ ಪೇರ್ ಬಂದು ಇನ್ಸರ್ಟ್ ಆಗ್ಬೋದು. ಸಿ ಇವೆಲ್ಲವೂ ಕೂಡ ಚೇಂಜಸ್ ಟೇಕಿಂಗ್ ಪ್ಲೇಸ್ ಇನ್ ಎ ಜೀನ್, ಡಿ ಎನ್ ಎ, ವಿಚ್ ಇಸ್ ಕಾಲ್ಡ್ ಆಸ್ ಜೀನ್ ಮ್ಯೂಟೇಷನ್. ಸೊ ದೇರ್ ವಿ ಹ್ಯಾವ್ ಡಿಫ್ರೆಂಟ್ ಟೈಪ್ಸ್, ಪಾಯಿಂಟ್ ಮ್ಯೂಟೇಷನ್, ಫ್ರೇಮ್ ಶಿಫ್ಟ್ ಮ್ಯೂಟೇಷನ್, ಇನ್ಸರ್ಷನ್ ಮತ್ತು ಡಿಲೀಷನ್ ಅಂತ ನಾವು ಕರಿತೇವೆ. ಫಾರ್ ದಿ ಬೋರ್ಡ್ ಎಕ್ಸಾಮ್ ದೀಸ್ ಟು ಆರ್ ವೆರಿ ಇಂಪಾರ್ಟೆಂಟ್. ಯಾವುದಿಲ್ಲಿ ಬರ್ತಿದೆ ನಾನು, ಪಾಯಿಂಟ್ ಮ್ಯೂಟೇಷನ್ ಮತ್ತು ಫ್ರೇಮ್ ಶಿಫ್ಟ್ ಕರೆಕ್ಟಾಗಿ ನೀವು ಓದ್ಕೊಳ್ಬೇಕು, ಡಿಫರೆನ್ಸಸ್ ಕೂಡ ನಿಮಗೆ ಗೊತ್ತಿರಬೇಕು. ಸೊ ಲೆಟ್ ಅಸ್ ಸೀ ವಾಟ್ ಈಸ್ ಆ್ಯಕ್ಚುಲಿ ಪಾಯಿಂಟ್ ಮ್ಯೂಟೇಷನ್. ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಪಾಯಿಂಟ್ ಮ್ಯೂಟೇಷನ್ ಅಂತ ಹೇಳಿದರೆ ಹೆಸರು ಹೇಳುತ್ತೆ, ಡಿ ಎನ್ ಎಯ ಒಂದು ಎಕ್ಸಾಕ್ಟ್ ಪಾಯಿಂಟಲ್ಲಿ ಆಗುವಂಥ ಒಂದು ಅಲ್ಟ್ರೇಷನ್ ಚೇಂಜ್, ಅದಕ್ಕೆ ನಾವು ಪಾಯಿಂಟ್ ಮ್ಯೂಟೇಷನ್ ಅಂತ ಕರಿತೇವೆ. ಡೆಫಿನೇಷನ್ ಹೇಗೆ ಬರಿಬೋದು ಪಾಯಿಂಟ್ ಮ್ಯೂಟೇಷನ್ಗೆ? ದ ಮ್ಯೂಟೇಷನ್ ದ್ಯಾಟ್ ಅರೈಸ್ ಡ್ಯೂ ಟು ದಿ ಚೇಂಜ್ ಇನ್ ಎ ಸಿಂಗಲ್ ನೈಟ್ರೋಜನ್ ಬೇಸ್, ಸಿಂಗಲ್ ನ್ಯೂಕ್ಲಿಯೋಟೈಡ್ ಆರ್ ಅ ಸಿಂಗಲ್ ಬೇಸ್ ಪೇರ್ ಆಫ್ ಡಿ ಎನ್ ಎ. ಸೊ ಅಗೇನ್ ರಿಪೀಟ್, ವಾಟ್ ಈಸ್ ಪಾಯಿಂಟ್ ಮ್ಯೂಟೇಷನ್? ದ ಮ್ಯೂಟೇಷನ್ ದ್ಯಾಟ್ ಅರೈಸ್ ಡ್ಯೂ ಟು ದಿ ಚೇಂಜ್ ಇನ್ ಎ ಸಿಂಗಲ್ ಬೇಸ್ ಪೇರ್ ಅಂತ ಹೇಳ್ಬೋದು, ಅಥವಾ ಇನ್ ಎ ಸಿಂಗಲ್ ನೈಟ್ರೋಜನ್ ಬೇಸ್ ಆರ್ ಎ ಸಿಂಗಲ್ ನ್ಯೂಕ್ಲಿಯೋಟೈಡ್ ಆರ್ ಎ ಸಿಂಗಲ್ ಬೇಸ್ ಪೇರ್ ಆಫ್ ಡಿ ಎನ್ ಎ. ದಿಸ್ ಇಸ್ ಪಾಯಿಂಟ್ ಮ್ಯೂಟೇಷನ್. ಫ್ರೇಮ್ ಶಿಫ್ಟ್ ಮ್ಯೂಟೇಷನ್ ಅಂದ್ರೇನು? ಡೆಫಿನೇಷನ್ ಹೇಳೋದಾದ್ರೆ, ಇನ್ಸರ್ಷನ್ ಆರ್ ಡಿಲೀಷನ್ ಆಫ್ ಬೇಸ್ ಪೇರ್ಸ್ ಆಫ್ ಡಿ ಎನ್ ಎ ರಿಸಲ್ಟಿಂಗ್ ಇನ್ ಫ್ರೇಮ್ ಶಿಫ್ಟ್ ಮ್ಯೂಟೇಷನ್. ಇನ್ಸರ್ಷನ್ ಆರ್ ಡಿಲೀಷನ್ ಆಫ್ ಬೇಸ್ ಪೇರ್ಸ್ ಆಫ್ ಡಿ ಎನ್ ಎ ವಿಲ್ ರಿಸಲ್ಟ್ ಇನ್ ಫ್ರೇಮ್ ಶಿಫ್ಟ್ ಮ್ಯೂಟೇಷನ್. ಇದು ನಿಮ್ಮ NCERT ಕೊಟ್ಟಿರುವಂಥ ಡೆಫಿನೇಷನ್ಸ್. ಹೀಗೇನು ಎಕ್ಸಾಮಲ್ಲಿ ಬರೀಬೇಕಾಗುತ್ತೆ ಇಫ್ ದೇ ಆಸ್ಕ್ ವಾಟ್ ಇಸ್ ಪಾಯಿಂಟ್ ಮ್ಯೂಟೇಷನ್ ಆ್ಯಂಡ್ ವಾಟ್ ಈಸ್ ಫ್ರೇಮ್ ಶಿಫ್ಟ್ ಮ್ಯೂಟೇಷನ್. ಈಗ ಇದನ್ನು ನಿಮಗೆ ಡೀಟೇಲ್ ಆಗಿ ನಾನು ಹೇಳ್ತೇನೆ, ಸೊ ದಟ್ ಯು ಕ್ಯಾನ್ ಕ್ಲಿಯರ್ಲಿ ಅಂಡರ್ಸ್ಟ್ಯಾಂಡ್ ವಾಟ್ ಈಸ್ ಪಾಯಿಂಟ್ ಮ್ಯೂಟೇಷನ್ ಆ್ಯಂಡ್ ಫ್ರೇಮ್ ಶಿಫ್ಟ್ ಮ್ಯೂಟೇಷನ್. ಅದರ ಮುಂಚೆ ಇದೆರಡನ್ನು ಮುಗಿಸ್ಕೊಂಡು ಬಿಡುವ, ಈಗ ಸಿಲೆಬಸಲ್ಲಿ ಜಾಸ್ತಿ ಇದ್ರ ಬಗ್ಗೆ ಕೊಟ್ಟಿಲ್ಲ. ಇನ್ಸರ್ಷನ್, ವೆರಿ ಸಿಂಪಲ್. ಈಗ ಇದು ನಿಮ್ಮ ಡಿ ಎನ್ ಎ ಡಬಲ್ ಸ್ಟ್ಯಾಂಡರ್ಡ್, ಹೌದಲ್ವಾ? ಡಬಲ್ ಸ್ಟ್ಯಾಂಡರ್ಡ್ ಡಿ ಎನ್ ಎ ವಿತ್ ಆ್ಯಂಟಿ ಪ್ಯಾರಲಲ್ ಪೊಲಾರಿಟಿ, 5' to 3', 3' to 5' ಪೊಲಾರಿಟಿ ಇರುತ್ತೆ. ಇನ್ಸರ್ಷನ್ ಅಂತ ಹೇಳಿದ್ರೆ, ಈಗ ಇದು ಡಿ ಎನ್ ಎ ಅಂತ ತಿಳ್ಕೊಳ್ಳಿ, ಇದರಲ್ಲಿ ದರ್ ಈಸ್ ಎ ಸೀಕ್ವೆನ್ಸ್, ಈ ರೀತಿ ಬರೀತಿದ್ದೀನಿ ಎ ಜಿ ಸಿ ಟಿ ಸಿ ಜಿ. ಅಪೋಸಿಟ್ ಸ್ಟ್ರ್ಯಾಂಡಲ್ಲಿ ವಿ ಹ್ಯಾವ್ ಟಿ ಸಿ ಜಿ ಎ ಜಿ ಸಿ, ಬಿಕಾಸ್ ಯು ನೋ ಪ್ಯೂರಿನ್ಸ್ ಆಲ್ವೇಸ್ ಪೇರ್ ವಿತ್ ಪಿರಿಮಿಡಿನ್ಸ್. ಫಸ್ಟ್ ಇಯರ್ಲಿ ಸ್ವಲ್ಪ ಡೀಟೇಲ್ಸ್ ಓದಿದ್ದೀರಿ, ನೆಕ್ಸ್ಟ್ ಲೆಸನ್ಗೆ ಬರುವಾಗ ಇದು ಡೀಟೇಲ್ ಆಗಿ ಓದ್ತೀರಿ, ಮೊಲಿಕ್ಯುಲಾರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸ್. ಆಗ ನಿಮಗೆ ಇದು ಕ್ಲಾರಿಟಿ ಸಿಗುತ್ತೆ. ಈಗ ಇಷ್ಟೇ ತಿಳ್ಕೊಳ್ಳಿ, ಇದು ನಿಮ್ಮ ಡಿ ಎನ್ ಎ ಎರಡು ಸ್ಟ್ರ್ಯಾಂಡ್ಸ್ಗಳು, ಇದು ನೈಟ್ರೋಜನ್ ಬೇಸ್ಡ್ ಸೀಕ್ವೆನ್ಸ್ ನಾನು ಬರೆದಿರೋದು ಎ ಜಿ ಸಿ ಟಿ ಸಿ ಜಿ ಒಂದು ಸ್ಟ್ರ್ಯಾಂಡಲ್ಲಿ. ಇನ್ನೊಂದು ಸ್ಟ್ರ್ಯಾಂಡಲ್ಲಿ ಕಾಂಪ್ಲಿಮೆಂಟರಿ ಬೇಸ್ ಬರುತ್ತೆ. ಎ ಪ್ಲೇಸಲ್ಲಿ ಥೈಮಿನ್, ಎಡಿನಿನ್ ಥೈಮಿನ್, ಗುವಾನಿನಲ್ಲಿ ಸೈಟೋಸಿನ್. ಸೈಟೋಸಿನ್ ಪೇರ್ಸ್ ವಿತ್ ಗುವಾನಿನ್, ಥೈಮಿನ್ ಪೇರ್ಸ್ ವಿತ್ ಎಡಿನಿನ್, ಸೈಟೋಸಿನ್ ಪೇರ್ಸ್ ವಿತ್ ಗುವಾನಿನ್, ಗುವಾನಿನ್ ಪೇರ್ಸ್ ವಿತ್ ಸೈಟೋಸಿನ್ ಡಿ ಎನ್ ಎ.
ಏನು ಇನ್ಸರ್ಷನ್ ಮತ್ತು ಡಿಲೀಷನ್ ಅಂದರೆ ಏನು? ಈಗ ಸಪೋಸ್ ಒಂದು ನೈಟ್ರೋಜನ್ ಬೇಸ್ ಇಲ್ಲಿಂದ ಹೊರಗೆ ಹೋಯಿತು, ಲಾಸ್ ಆಫ್ ಎ ನೈಟ್ರೋಜನ್ ಬೇಸ್, ಅಥವಾ ದರ್ ಮೇ ಬಿ ಎ ಲಾಸ್ ಆಫ್ ಕಂಪ್ಲೀಟ್ ಬೇಸ್ ಪೇರ್, ಒಂದು ಬೇಸ್ ಪೇರೇ ಹೊರಗೆ ಹೋಯಿತು. ಸಿ ಜಿ ನೋಡಿ, ಸಿ ಜಿ ಬೇಸ್ ಪೇರ್ ಏನಿದೆ ಇದು ಹೊರಗೆ ಬಂತು. ಸೊ ಐದರ್ ಅ ಸಿಂಗಲ್ ನೈಟ್ರೋಜನ್ ಬೇಸ್ ಇಸ್ ರಿಮೂವ್ಡ್ ಆರ್ ಎ ಕಂಪ್ಲೀಟ್ ಬೇಸ್ ಪೇರ್ ಇಸ್ ರಿಮೂವ್ಡ್ ಫ್ರಮ್ ದಿ ಡಿಆರ್ಎನ್ಎ, ದಟ್ ಇಸ್ ಅ ಡಿಲೀಷನ್. ಇನ್ಸರ್ಷನ್ ಅಂದರೆ ಆ್ಯಡ್ ಆಗೋದು. ಈಗ ಫಾರ್ ಎಕ್ಸಾಂಪಲ್ ಎಡಿನಿನ್ ಬೇಸ್ ಬಂದು ಈ ಪಾಯಿಂಟಿಗೆ ಬಂದು ಆ್ಯಡ್ ಆಯ್ತು ಅಂತ ತಿಳ್ಕೊಳ್ಳಿ. ಇಲ್ಲಿಗೆ ದರ್ ಈಸ್ ಇನ್ಸರ್ಷನ್ ಆಫ್ ಎಡಿನಿನ್, ಅಥವಾ ಯಾವುದೋ ಒಂದು ಬೇಸ್ ಪೇರ್ ಇದೆ ಎಡಿನಿನ್ ಥೈಮಿನ್ ಬೇಸ್ ಪೇರ್, ಅದು ಡಿ ಎನ್ ಎ ಯಾವುದೋ ಒಂದು ಪ್ಲೇಸಿಗೆ ಬಂದು ಇನ್ಸರ್ಟ್ ಆಯಿತು. ದಿಸ್ ಇಸ್ ಇನ್ಸರ್ಷನ್. ಸೊ ಇಟ್ ಈಸ್ ದಿ ಎಡಿಷನ್. ಓಕೆ, ಇನ್ಸರ್ಷನ್ ಅಂದರೆ ಆ್ಯಡ್ ಆಗೋದು, ಇನ್ಸರ್ಟ್ ಆಗೋದು. ಇನ್ಸರ್ಷನ್ ಆಫ್ ಐದರ್ ಒನ್ ನೈಟ್ರೋಜನ್ ಬೇಸ್ ಆರ್ ಎ ಬೇಸ್ ಪೇರ್ ಟು ದಿ ಡಿ ಎನ್ ಎ. ಅರ್ಥ ಆಯ್ತಲ್ವಾ? ಸೊ ಡಿಲೀಷನ್ ಮೀನ್ಸ್ ಇಟ್ ಈಸ್ ಅ ರಿಮೂವಲ್ ಆಫ್ ಎ ನೈಟ್ರೋಜನ್ ಬೇಸ್ ಅಥವಾ ಒಂದು ಬೇಸ್ ಪೇರ್, ಒನ್ ಬೇಸ್ ಪೇರ್ ಫ್ರಮ್ ದಿ ಡಿ ಎನ್ ಎ. ಇನ್ಸರ್ಷನ್ ಅಂತ ಹೇಳಿದರೆ ಇಟ್ ಈಸ್ ದ ಎಡಿಷನ್ ಆಫ್ ಎ ನೈಟ್ರೋಜನ್ ಬೇಸ್, ಇನ್ಸರ್ಷನ್ ಆಫ್ ಎ ನೈಟ್ರೋಜನ್ ಬೇಸ್ ಆರ್ ಎ ಬೇಸ್ ಪೇರ್ ಟು ದಿ ಡಿ ಎನ್ ಎ. ಸೊ ಲೆಟ್ ಅಸ್ ಅಂಡರ್ಸ್ಟ್ಯಾಂಡ್. ಓಕೆ, ಇದು ಇನ್ಸರ್ಷನ್ ಮತ್ತು ಡಿಲೀಷನ್. ನಾವ್ ವಿಲ್ ಸಿ ವಾಟ್ ಈಸ್ ಪಾಯಿಂಟ್ ಮ್ಯೂಟೇಷನ್ ಆ್ಯಂಡ್ ಫ್ರೇಮ್ ಶಿಫ್ಟ್ ಮ್ಯೂಟೇಷನ್. ಡೀಟೇಲ್ ಆಗಿ ನೀಗ ನಿಮಗೆ ಹೇಳ್ತೀನಿ. ಸೊ ಫಸ್ಟ್ ವಿಲ್ ಸಿ ಪಾಯಿಂಟ್ ಮ್ಯೂಟೇಷನ್. ಡೆಫಿನೇಷನ್ ಆಲ್ರೆಡಿ ಹೇಳಿದ್ದೆ, ಸೇಮ್ ಡೆಫಿನೇಷನ್ ಯು ಆರ್ ಸಪೋಸ್ ಟು ರೈಟ್ ಇಫ್ ಇಟ್ ಇಸ್ ಆಸ್ಕ್ಡ್ ಇನ್ ಬೋರ್ಡ್ ಎಕ್ಸಾಮ್. ಪಾಯಿಂಟ್ ಮ್ಯೂಟೇಷನ್ ಅಂದರೆ ಏನು ಅಥವಾ ನಿಮ್ಮ ಟೀಚರ್ಸ್ ಕೇಳಿದರೆ, ದಿ ಮ್ಯೂಟೇಷನ್ ದ್ಯಾಟ್ ಅರೈಸ್ ಡ್ಯೂ ಟು ದಿ ಚೇಂಜ್ ಇನ್ ಅ ಸಿಂಗಲ್ ನೈಟ್ರೋಜನ್ ಬೇಸ್ ಅಥವಾ ಸಿಂಗಲ್ ನ್ಯೂಕ್ಲಿಯೋಟೈಡ್ ಆರ್ ಅ ಸಿಂಗಲ್ ಬೇಸ್ ಪೇರ್ ಆಫ್ ಡಿ ಎನ್ ಎ ಅಂತ ಕರಿತೇವೆ. ಅಂದರೆ ಏನರ್ಥ? ಫಾರ್ ಎಕ್ಸಾಂಪಲ್ ಈ ರೀತಿ ಇದೆ ಡಿ ಎನ್ ಎ, ಡಿ ಎನ್ ಎ ವಿತ್ ಡಬಲ್ ಸ್ಟ್ರ್ಯಾಂಡ್ಸ್. ಈ ಡಿ ಎನ್ ಎ ಒಂದು ಕಡೆ ನಾನು ನೈಟ್ರೋಜನ್ ಬೇಸ್ ಬರಿತಾ ಇದೆ ನೋಡಿ, ಸಿ ಟಿ ಸಿ. ಯಾಕೆ ಸಿ ಟಿ ಸಿ ತಗೊಂಡೆ ಅಂತ ಮುಂದೆ ಹೇಳ್ತೀನಿ ನಾನು. ಸೆಟ್ ಒನ್ ಪಾಯಿಂಟ್ ಆಫ್ ಡಿ ಎನ್ ಎ ದ ಸೀಕ್ವೆನ್ಸ್ ಆಫ್ ನೈಟ್ರೋಜನ್ ಬೇಸಸ್ ಯಾವ ರೀತಿ ಇದೆ? ಸೈಟೋಸಿನ್, ಥೈಮಿನ್, ಸೈಟೋಸಿನ್. ಓಕೆ, ಈಗ ಏನಾಗ್ತಿದೆ ನೋಡಿ, ಮ್ಯೂಟೇಷನ್ ಟೇಕ್ಸ್ ಪ್ಲೇಸ್, ಮ್ಯೂಟೇಷನ್ ಆಯಿತು. ಓಕೆ, ಮ್ಯೂಟೇಷನ್ ಆಗುವಾಗ ಈ ಥೈಮಿನ್ ಬೇಸ್ ಇಲ್ಲಿಂದ ರಿಮೂವ್ ಆಯಿತು, ಥೈಮಿನ್ ಬೇಸ್ ಇಸ್ ರಿಮೂವ್ಡ್. ಆ್ಯಂಡ್ ಇನ್ ಪ್ಲೇಸ್ ಆಫ್ ಥೈಮಿನ್ ಅನದರ್ ನೈಟ್ರೋಜನ್ ಬೇಸ್ ಎಡಿನಿನ್ ಈಸ್ ಇನ್ಸರ್ಟೆಡ್. ಥೈಮಿನ್ ಈಸ್ ಡಿಲೀಟೆಡ್, ದಿಸ್ ಇಸ್ ಡಿಲೀಷನ್. ಎಡಿನಿನ್ ಈಸ್ ಆ್ಯಡೆಡ್, ಇನ್ಸರ್ಟೆಡ್, ಇನ್ಸರ್ಷನ್. ಈಗ ಏನಾಗುತ್ತೆ? ಬಿಕಾಸ್ ಆಫ್ ದಿಸ್ ವಾಟ್ ಹ್ಯಾಪನ್ಸ್ ಟು ದ ಸೀಕ್ವೆನ್ಸ್? ಸಿ ಟಿ ಸಿ ಇದ್ದದ್ದು ನಾವು ಇಟ್ ಬಿಕಮ್ಸ್ ಸಿ ಎ ಸಿ, ರೈಟ್? ಸಿ ಟಿ ಸಿ ಇದ್ದದ್ದು ಏನಾಯಿತು? ಇಟ್ ಬಿಕಮ್ಸ್ ಸಿ ಎ ಸಿ. ಅಂದರೆ ಇಲ್ಲಿ ಏನು ನೋಡ್ತಾ ಇದ್ದೀರಿ ನೀವು? ಜಸ್ಟ್ ಒನ್ ನೈಟ್ರೋಜನ್ ಬೇಸ್ ಇಸ್ ಚೇಂಜ್ಡ್, ಥೈಮಿನ್ನ ಬದಲಿಗೆ ಎಡಿನಿನ್ ಬಂತು. ಆ್ಯಂಡ್ ದಿಸ್ ಅ ವೆರಿ ಸ್ಮಾಲ್ ಚೇಂಜ್ ವಿಚ್ ಈಸ್ ಅಫೆಕ್ಟಿಂಗ್ ಒನ್ ಪಾಯಿಂಟ್ ಆಫ್ ಡಿ ಎನ್ ಎ ಈಸ್ ಎನಫ್ ಟು ಕಾಸ್ ದಿ ಜೆನೆಟಿಕ್ ಡಿಸೀಸ್. ಈಗ ಈ ಪರ್ಟಿಕ್ಯುಲರ್ ಎಕ್ಸಾಂಪಲಲ್ಲಿ ಥೈಮಿನ್ ಈಸ್ ರಿಪ್ಲೇಸ್ಡ್ ಬೈ ಎಡಿನಿನ್, ಸಿ ಟಿ ಸಿ ಚೇಂಜಸ್ ಟು ಸಿ ಎ ಸಿ. ಸಿ ಟಿ ಸಿ ಇಸ್ ಒನ್ ಕೋಡೋನ್, ಇಟ್ ಈಸ್ ಅಲ್ಟರ್ಡ್ ಇನ್ ಟು ಸಿ ಎ ಸಿ. ಆ್ಯಂಡ್ ದಿಸ್ ಪಾಯಿಂಟ್ ಮ್ಯೂಟೇಷನ್, ಇಲ್ಲಿ ಆಗಿರುವಂಥದ್ದೇನು ಪಾಯಿಂಟ್ ಮ್ಯೂಟೇಷನ್, ದಿಸ್ ವಿಲ್ ರಿಸಲ್ಟ್ ಇನ್ ಎ ಡಿಸೀಸ್ ಕಾಲ್ಡ್ ಸಿಕ್ಕಲ್ ಸೆಲ್ ಎನಿಮಿಯಾ, ವಿಚ್ ಇಸ್ ಅಬ್ರಿವೇಟೆಡ್ ಆಸ್ ಎಸ್ ಸಿ ಎ. ಸಿಕ್ಕಲ್ ಸೆಲ್ ಎನಿಮಿಯಾಕ್ಕೆ ಕಾರಣ ಆಗ್ಬೋದು. ಸೊ ಒನ್ ನೈಟ್ರೋಜನ್ ಬೇಸ್ ಆರ್ ಒನ್ ನ್ಯೂಕ್ಲಿಯೋಟೈಡ್ ಈಸ್ ಸ್ವಾಪ್ಡ್ ಔಟ್ ಫಾರ್ ಅನದರ್ ನ್ಯೂಕ್ಲಿಯೋಟೈಡ್, ಬಟ್ ಓನ್ಲಿ ಒನ್ ಕೋಡೋನ್ ಇಸ್ ಅಫೆಕ್ಟೆಡ್. ಇಲ್ಲಿ ಸಿ ಟಿ ಸಿ ಮಾತ್ರ ಒಂದು ಕೋಡೋನ್ ಅಂದರೆ ಸೆಟ್ ಆಫ್ ತ್ರೀ ನೈಟ್ರೋಜನ್ ಬೇಸಸ್. ಸೆಟ್ ಆಫ್ ತ್ರೀ ನೈಟ್ರೋಜನ್ ಬೇಸಸ್ಗೆ ಕೋಡೋನ್ ಅಂತ ನಾವು ವರ್ಡ್ ಯೂಸ್ ಮಾಡ್ತೇವೆ ಅಲ್ವಾ. ಸೊ ಸಿ ಟಿ ಸಿ ಮೂರು ನೈಟ್ರೋಜನ್ ಬೇಸ್ಗಳಿಗೆ ಒಟ್ಟಿಗೆ ನಾವು ಒಂದು ಕೋಡೋನ್ ಅಂತ ಕರಿತೇವೆ, ಸಿ ಒ ಡಿ ಒ ಎನ್, ಕೋಡೋನ್. ಅದೇನಾಯ್ತು ಈಗ? ಸಿ ಟಿ ಸಿ ಚೇಂಜಸ್ ಇನ್ ಟು ಸಿ ಎ ಸಿ. ಒನ್ ನ್ಯೂಕ್ಲಿಯೋಟೈಡ್ ಥೈಮಿನ್ ಸ್ವಾಪ್ಡ್ ಔಟ್ ಫಾರ್ ಅನದರ್ ಎಡಿನಿನ್.
ಒಂದು ನೈಟ್ರೋಜನ್ ಬೇಸ್ ಅಂದರೆ ಒಂದು ನ್ಯೂಕ್ಲಿಯೋಟೈಡ್ ಈಕ್ವಲ್ ಟು ಒನ್ ನ್ಯೂಕ್ಲಿಯೋಟೈಡ್ ಆಗುತ್ತೆ. ಸೊ ಒನ್ ನ್ಯೂಕ್ಲಿಯೋಟೈಡ್ ಈಸ್ ಸ್ವಾಪ್ಡ್ ಔಟ್ ಫಾರ್ ಅನದರ್ ನ್ಯೂಕ್ಲಿಯೋಟೈಡ್, ಅದು ಒಂದು ನೈಟ್ರೋಜನ್ ಬೇಸ್ ಇಸ್ ಸ್ವಾಪ್ಡ್ ಔಟ್ ಫಾರ್ ಅನದರ್ ನೈಟ್ರೋಜನ್ ಬೇಸ್, ಬಟ್ ಓನ್ಲಿ ಒನ್ ಕೋಡೋನ್ ಈಸ್ ಅಫೆಕ್ಟೆಡ್, ಓನ್ಲಿ ಒನ್ ಪರ್ಟಿಕ್ಯುಲರ್ ಕೋಡೋನ್ ಈಸ್ ಅಫೆಕ್ಟೆಡ್, ಉಳಿದ ಯಾವ ಕೋಡೋನ್ಸ್ಗಳು ಇಲ್ಲಿ ಅಫೆಕ್ಟ್ ಆಗುವುದಿಲ್ಲ. ಎಕ್ಸಾಂಪಲ್ ಹಾಗಾದರೆ ಸಿಕ್ಕಲ್ ಸೆಲ್ ಅನಿಮಿಯಾ, ಹೌ ಇಟ್ ಇಸ್ ಕಾಸ್? ಬಿಕಾಸ್ ಆಫ್ ದಿ ಚೇಂಜ್ ಇನ್ ದಿ ಕೋಡೋನ್, ಸಿ ಟಿ ಸಿ ಚೇಂಜಿಂಗ್ ಇನ್ ಟು ಸಿ ಎಸ್ ಸಿ, ವೈ ದಿ ಟೈಪ್ ಆಫ್ ಮ್ಯೂಟೇಷನ್ ಈಸ್ ಪಾಯಿಂಟ್ ಮ್ಯೂಟೇಷನ್. ಬಟ್ ಅಂಡರ್ ಪಾಯಿಂಟ್ ಮ್ಯೂಟೇಷನ್ ವಿ ಹ್ಯಾವ್ ವೇರಿಯಸ್ ಟೈಪ್ಸ್. ಸಿ, ವಿ ಹ್ಯಾವ್ ಟೂ ಮೇನ್ ಟೈಪ್ಸ್, ಟ್ರಾನ್ಸಿಷನ್ ಆ್ಯಂಡ್ ಟ್ರಾನ್ಸ್ವರ್ಷನ್. ವಾಟ್ ಈಸ್ ದ ಡಿಫರೆನ್ಸ್? ಟ್ರಾನ್ಸಿಷನ್ ಅಂದರೆ ಇಟ್ಸ್ ಅ ಟೈಪ್ ಆಫ್ ಮ್ಯೂಟೇಷನ್, ಇಟ್ಸ್ ಅ ಟೈಪ್ ಆಫ್ ಪಾಯಿಂಟ್ ಮ್ಯೂಟೇಷನ್ ವ್ಯಾರ್ ಒನ್ ಪ್ಯೂರಿನ್ ಈಸ್ ರಿಪ್ಲೇಸ್ಡ್ ಬೈ ಅನದರ್ ಪ್ಯೂರಿನ್, ಆರ್ ಒನ್ ಪಿರಿಮಿಡಿನ್, ಒನ್ ಪಿರಿಮಿಡಿನ್ ಈಸ್ ರಿಪ್ಲೇಸ್ಡ್ ಬೈ ಅನದರ್ ಪಿರಿಮಿಡಿನ್, ರಿಪ್ಲೇಸ್ಡ್ ಬೈ ಏನೋ ಅನದರ್ ಸಿ ಪಿರಿಮಿಡಿನ್. ಅಂದರೆ ಸಿಮಿಲರ್ ನೈಟ್ರೋಜನ್ ಬೇಸ್ಗಳ ಮಧ್ಯೆ ಆಗ್ತಿರೋದು. ಒನ್ ಪ್ಯೂರಿನ್ ರಿಪ್ಲೇಸ್ಡ್ ಬೈ ಅನದರ್ ಪ್ಯೂರಿನ್, ಆರ್ ಒನ್ ಪಿರಿಮಿಡಿನ್ ರಿಪ್ಲೇಸ್ಡ್ ಬೈ ಅನದರ್ ಪಿರಿಮಿಡಿನ್, ದನ್ ಇಟ್ ಇಸ್ ಕಾಲ್ಡ್ ಟ್ರಾನ್ಸಿಷನ್. ಹೇಗೆ? ಪ್ಯೂರಿನ್ಸ್ ಯಾವುದು, ಪಿರಿಮಿಡಿನ್ಸ್ ಯಾವುದು? ಫಸ್ಟ್ ಇಯರಲ್ಲಿ ಬಯೋಮೊಲಿಕ್ಯೂಲ್ಸಲ್ಲಿ ನೀವು ಓದಿದ್ದೀರಿ, ನೈಟ್ರೋಜನ್ ಬೇಸಸ್ಸಲ್ಲಿ ಎರಡು ರೀತಿಯ ನೈಟ್ರೋಜನ್ ಬೇಸಸ್ ಇದೆ. ವಿ ಹ್ಯಾವ್ ಪ್ಯೂರಿನ್ಸ್ ಆ್ಯಂಡ್ ಪಿರಿಮಿಡಿನ್ಸ್ ಅಲ್ವಾ. ಪ್ಯೂರಿನ್ಸ್ ಯಾವುದು, ವಿಚ್ ಆರ್ ದಿ ಪ್ಯೂರಿನ್ಸ್? ಎಡಿನಿನ್ ಆ್ಯಂಡ್ ಗುವಾನಿನ್. ಪಿರಿಮಿಡಿನ್ಸ್ ಯಾವುದು, ಥೈಮಿನ್ ಆ್ಯಂಡ್ ಸೈಟೋಸಿನ್. ಸಪೋಸ್ ಇಫ್ ಎಡಿನಿನ್ ಈಸ್ ರಿಪ್ಲೇಸ್ಡ್ ಬೈ ಗುವಾನಿನ್ ಬಿಕಾಸ್ ಆಫ್ ದಿ ಪಾಯಿಂಟ್ ಮ್ಯೂಟೇಷನ್, ಓಕೆ, ಡಿ ಎನ್ ಎ ಒಂದು ಪಾಯಿಂಟಲ್ಲಿ ಮ್ಯೂಟೇಷನ್ ಆಗ್ತಾ ಇದೆ, ಎಡಿನಿನ್ ರಿಪ್ಲೇಸ್ಡ್ ಬೈ ಗುವಾನಿನ್, ಒನ್ ಪ್ಯೂರಿನ್ ರಿಪ್ಲೇಸ್ ಬೈ ಅನದರ್ ಪ್ಯೂರಿನ್, ಅಥವಾ ಒನ್ ಪಿರಿಮಿಡಿನ್ ಥೈಮಿನ್ ರಿಪ್ಲೇಸ್ಡ್ ಬೈ ಅನದರ್ ಪಿರಿಮಿಡಿನ್ ಸೈಟೋಸಿನ್, ದಿಸ್ ಈಸ್ ಯುವರ್ ಟ್ರಾನ್ಸಿಷನ್. ಬಟ್ ಟ್ರಾನ್ಸ್ವರ್ಷನ್ ಅಂದ್ರೆ ಏನು? ಇಸ್ ಅ ಕೈಂಡ್ ಆಫ್ ಪಾಯಿಂಟ್ ಮ್ಯೂಟೇಷನ್ ವೇರ್ ಪ್ಯೂರಿನ್ ಈಸ್ ರಿಪ್ಲೇಸ್ಡ್ ಬೈ ಪಿರಿಮಿಡಿನ್, ಪ್ಯೂರಿನ್ ಈಸ್ ರಿಪ್ಲೇಸ್ಡ್ ಬೈ ಪಿರಿಮಿಡಿನ್ ಆ್ಯಂಡ್ ವೈಸ್ ವರ್ಸ. ಅಂದರೆ ಆರ್ ಪಿರಿಮಿಡಿನ್ ಈಸ್ ರಿಪ್ಲೇಸ್ಡ್ ಬೈ ಪಿರಿಮಿಡಿನ್, ಒನ್ ಪಿರಿಮಿಡಿನ್ ಈಸ್ ರಿಪ್ಲೇಸ್ಡ್ ಬೈ ಒನ್ ಪ್ಯೂರಿನ್. ಸಿ, ದಿಸ್ ಈಸ್ ಯುವರ್ ಟ್ರಾನ್ಸ್ವರ್ಷನ್, ಪ್ಯೂರಿನ್ ರಿಪ್ಲೇಸ್ಡ್ ಬೈ ಪಿರಿಮಿಡಿನ್ ಆರ್ ಪಿರಿಮಿಡಿನ್ ರಿಪ್ಲೇಸ್ಡ್ ಬೈ ಪ್ಯೂರಿನ್. ಇಫ್ ಎಡಿನಿನ್ ಈಸ್ ರಿಪ್ಲೇಸ್ಡ್ ಬೈ ಥೈಮಿನ್, ಥೈಮಿನ್ ಬೈ ಎಡಿನಿನ್ ಹಾಗಾಗುತ್ತೆ, ಅಥವಾ ಗುವಾನಿನ್ ರಿಪ್ಲೇಸ್ಡ್ ಬೈ ಸೈಟೋಸಿನ್, ಸೈಟೋಸಿನ್ ರಿಪ್ಲೇಸ್ಡ್ ಬೈ ಗುವಾನಿನ್. ಸಿ, ಇದು ಒನ್ ಪ್ಯೂರಿನ್ ರಿಪ್ಲೇಸ್ಡ್ ಬೈ ಅ ಪಿರಿಮಿಡಿನ್, ಆರ್ ಒನ್ ಪಿರಿಮಿಡಿನ್ ಈಸ್ ರಿಪ್ಲೇಸ್ಡ್ ಬೈ ಅನದರ್ ಒನ್ ಪ್ಯೂರಿನ್, ಇದು ಟ್ರಾನ್ಸ್ವರ್ಷನ್. ಹಾಗಾದರೆ ಸಿಕ್ಕಲ್ ಸೆಲ್ ಅನಿಮಿಯಾ, ಐ ಟೋಲ್ಡ್ ಇಟ್ಸ್ ಅ ವೆರಿ ಗುಡ್ ಎಕ್ಸಾಂಪಲ್ ಫಾರ್ ಪಾಯಿಂಟ್ ಮ್ಯೂಟೇಷನ್, ವ್ಯಾರ್ ಸಿ ಟಿ ಸಿ ಹ್ಯಾಸ್ ಚೇಂಜ್ ಇನ್ ಟು ಸಿ ಎ ಸಿ, ಥೈಮಿನ್ ರಿಪ್ಲೇಸ್ ಬೈ ಎಡಿನಿನ್. ಸೊ ಇಟ್ ಈಸ್ ವಾಟ್ ಕೈಂಡ್ ಆಫ್ ಪಾಯಿಂಟ್ ಮ್ಯೂಟೇಷನ್? ಇಟ್ ಈಸ್ ಆಲ್ವೇಸ್ ಟ್ರಾನ್ಸ್ವರ್ಷನ್. ಯಾಕೆ? ಥೈಮಿನ್ ಈಸ್ ರಿಪ್ಲೇಸ್ ಬೈ ಎಡಿನಿನ್, ಥೈಮಿನ್ ಈಸ್ ಎ ಪಿರಿಮಿಡಿನ್ ರಿಪ್ಲೇಸ್ ಬೈ ಎ ಪ್ಯೂರಿನ್ ಎಡಿನಿನ್, ಥೈಮಿನ್ ಇಸ್ ರಿಪ್ಲೇಸ್ ಬೈ ಎಡಿನಿನ್, ಪ್ಯೂರಿನ್ ಪಿರಿಮಿಡಿನ್ ಇಸ್ ರಿಪ್ಲೇಸ್ ಬೈ ಪ್ಯೂರಿನ್. ಸೊ ವಾಟ್ ಕೈಂಡ್ ಆಫ್ ಮ್ಯೂಟೇಷನ್? ಇಟ್ ಈಸ್ ಮೇನ್ಲಿ ಟ್ರಾನ್ಸ್ವರ್ಷನ್, ವಿಚ್ ಇಸ್ ಎ ಟೈಪ್ ಅಂಡರ್ ಪಾಯಿಂಟ್ ಮ್ಯೂಟೇಷನ್. ಸೊ ಪಾಯಿಂಟ್ ಮ್ಯೂಟೇಷನ್ ಇದು ಪ್ರಾಪರ್ಟಿ ಏನು? ಸೊ ವ್ಯಾರ್ ಆ್ಯಕ್ಚುಲಿ ಇನ್ ಪಾಯಿಂಟ್ ಮ್ಯೂಟೇಷನ್ ಏನಾಗ್ತಾ ಇದೆ, ಒನ್ ನ್ಯೂಕ್ಲಿಯೋಟೈಡ್ ಇಸ್ ಸ್ವಾಪ್ಡ್ ಔಟ್ ಫಾರ್ ಅನದರ್ ನ್ಯೂಕ್ಲಿಯೋಟೈಡ್, ಇನ್ಸರ್ಷನ್ ಆರ್ ಡಿಲೀಷನ್ ಆಫ್ ಎ ಸಿಂಗಲ್ ನೈಟ್ರೋಜನ್ ಬೇಸ್ ಆರ್ ಎ ನ್ಯೂಕ್ಲಿಯೋಟೈಡ್ ಸಮಟೈಮ್ಸ್ ಎ ಬೇಸ್ ಪೇರ್, ಅದು ಪಾಯಿಂಟ್ ಮ್ಯೂಟೇಷನ್. ಮ್ಯೂಟೇಷನ್ ದಟ್ ಅರೈಸ್ ಡ್ಯೂ ಟು ಚೇಂಜ್ ಇನ್ ಎ ನೈಟ್ರೋಜನ್ ಬೇಸ್ ನ್ಯೂಕ್ಲಿಯೋಟೈಡ್ ಆರ್ ಅ ಬೇಸ್ ಪೇರ್ ಆಫ್ ಡಿ ಎನ್ ಎ, ಬಟ್ ಇಟ್ ಈಸ್ ಗೋಯಿಂಗ್ ಟು ಅಫೆಕ್ಟ್ ಓನ್ಲಿ ಒನ್ ಕೋಡೋನ್, ದಿ ಅದರ್ ಕೋಡೋನ್ಸ್ ಪ್ರೀವಿಯಸ್ ಮತ್ತು ದಿ ಕೋಡೋನ್ಸ್ ವಿಚ್ ಆರ್ ಕಮಿಂಗ್ ನೆಕ್ಸ್ಟ್ ಟು ದಿ ಸಿ ಟಿ ಸಿ ನೆವರ್ ಅಫೆಕ್ಟೆಡ್. ಸಿ ಟಿ ಸಿಯ ನಂತರ ಮತ್ತು ಮುಂದೆ ಹಿಂದೆ ಬರುವಂತಹ ಕೋಡೋನ್ಸ್ಗಳು ಅಫೆಕ್ಟ್ ಆಗುವುದಿಲ್ಲ, ಈ ಪರ್ಟಿಕ್ಯುಲರ್ ಕೋಡೋನ್, ಓನ್ಲಿ ಒನ್ ಕೋಡೋನ್ ಈಸ್ ಅಫೆಕ್ಟೆಡ್. ಇದನ್ನು ನಾವು ಪಾಯಿಂಟ್ ಮ್ಯೂಟೇಷನ್ ಅಂತ ಕರೀತೇವೆ. ಎಕ್ಸಾಂಪಲ್, ಸಿಕ್ಕಲ್ ಸೆಲ್ ಎನಿಮಿಯಾ. ಓಕೆ, ನಾವು ವಿಲ್ ಸಿ ದ ಸೆಕೆಂಡ್ ಟೈಪ್ ಆಫ್ ಮ್ಯೂಟೇಷನ್ ವಿಚ್ ಈಸ್ ಫ್ರೇಮ್ ಶಿಫ್ಟ್ ಮ್ಯೂಟೇಷನ್.
frame shift mutation. So what is this frame shift mutation? So what I told, insertion or frame shift mutation andre insertion or deletion of base pairs of DNA results in frame shift mutation. Alva, frame shift mutation. Already I told the definition. But actually, any other meaning, frame shift mutation, alli yen aagta ide? Suppose if this is the DNA with a particular sequence of nitrogen bases, yavudadu bariva now, adenine, guanine, cytosine, cytosine, G, A, G, T, A, ee riti bariva. So opposite strand is having the complementary bases, thymine, cytosine, illi guanine, guanine, cytosine, thymine, cytosine, adenine, adenine, thymine. ATGC, CG, CG, GC, AT, GC, TA, AT. Frame shift mutation ಅಲ್ಲಿ ಏನಾಗ್ತಾಯಿದೆ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಇಲಸ್ಟ್ರೇಷನ್ ಅಂತ ತೋರಿಸ್ತಿದ್ದೆ ನೋಡಿ. ಒಂದು ನೈಟ್ರೋಜನ್ ಬೇಸ್ ಅಥವಾ ಒಂದು ನೈಟ್ರೋಜನ್ ಬೇಸ್ ಪೇರ್ ಎಡಿನಿನ್ ಥೈಮಿನ್, ಇದು ಡಿ ಎನ್ ಎ ಯಾವುದಾದ್ರೂ ಒಂದು ಪಾಯಿಂಟಿಗೆ ಬಂದು ಇನ್ಸರ್ಟ್ ಆಗ್ತಾ ಇದೆ, ಇಲ್ಲಿ ಬಂದು ಕುತ್ಕೊಳ್ತದೆ. ಓಕೆ, ಸೊ ಏನಾಗ್ತದೆ ಇದು? ದಿಸ್ ಬಿಕಮ್ಸ್ ಈಗ ಎ ಪೇರಿಂಗ್ ವಿತ್ ಥೈಮಿನ್, ಈ ರೀತಿ ಆಯಿತು. ಸೊ ಒಂದು ಬೇಸ್ ಪೇರ್ ಇನ್ಸರ್ಟ್ ಆಯಿತು ಇಲ್ಲಿ. ಒರಿಜಿನಲ್ ರೀಡಿಂಗ್ ಫ್ರೇಮ್ ಹೇಗಿತ್ತು ಬಿಫೋರ್ ದಿ ಇನ್ಸರ್ಷನ್? ವಾಟ್ ವಾಸ್ ದಿ ಸೀಕ್ವೆನ್ಸ್ ಆಫ್ ಬೇಸಸ್? ಎ ಜಿ ಸಿ, ಎ ಜಿ ಸಿ, ಸಿ ಜಿ ಎ, ಜಿ ಟಿ ಎ. ಇದು ಇನ್ಸರ್ಷನ್ ಆಗೋ ಮುಂಚೆ ಇದ್ದಂಥ ಸೀಕ್ವೆನ್ಸ್. ಇಟ್ ಈಸ್ ಎ ಜಿ ಸಿ, ಸಿ ಜಿ ಎ, ಜಿ ಟಿ ಎ. ಬಟ್ ಇನ್ಸರ್ಷನ್ ಆದ ನಂತರ ರೀಡಿಂಗ್ ಫ್ರೇಮ್ ಚೇಂಜ್ ಆಯಿತು. ಏನಾಯ್ತು ಈಗ? ಇಟ್ ಬಿಕಮ್ಸ್ ಎ ಜಿ ಸಿ, ಸಿ ಎ ಜಿ, ಸಿ ಜಿ ಎ ಇತ್ತು ಒರಿಜಿನಲ್, ಈಗ ಸಿ ಎ ಜಿ, ಜಿ ಎ, ಸಾರಿ ಸಿ ಎ ಜಿ, ನಂತರ ಎ ಜಿ ಟಿ ಎ, ಹೀಗೆ ಹೋಯಿತು. ಬಟ್ ಯು ಮೇ ಆಸ್ಕ್ ವೈ ಆಮ್ ಲೈಕ್ ರೀಡಿಂಗ್ ಇನ್ ದಿ ಗ್ರೂಪ್ ಆಫ್ ತ್ರೀ, ನಾನು ಯಾಕೆ ಇದನ್ನು ಕಂಟಿನ್ಯೂಸ್ ಆಗಿ ಓದ್ತಾ ಇಲ್ಲ? ಎ ಜಿ ಸಿ, ಸಿ ಎ ಜಿ, ಎ ಜಿ ಟಿ, ಮೂರು ಮೂರು ಬೇಸ್ಗಳನ್ನು ಯಾಕೆ ಒಟ್ಟಿಗೆ ಓದ್ತಾ ಇದ್ದೇನೆ? ದರ್ ಈಸ್ ಎ ಕಾನ್ಸೆಪ್ಟ್ ಕಾಲ್ಡ್ ಜೆನೆಟಿಕ್ ಕೋಡ್ ಆ್ಯಂಡ್ ಟ್ರಿಪ್ಲೆಡ್ ಕೋಡ್ ಆನ್. ಇದು ಮುಂದಿನ ಲೆಸನಲ್ಲಿ ನೀವು ಓದ್ತೀರಿ, ಮೊಲಿಕ್ಯುಲಾರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸಲ್ಲಿ ಇದರ ಬಗ್ಗೆ, ಜೆನೆಟಿಕ್ ಕೋಡ್ ಬಗ್ಗೆ ಡೀಟೇಲ್ ಆಗಿ ಓದ್ತೀರಿ. ಕಾರಣ ಇಷ್ಟೇ, ಯುನೋ ಇದು ಡಿ ಎನ್ ಎ ಆದರೆ ದ ಸೀಕ್ವೆನ್ಸ್ ಆಫ್ ಬೇಸಸ್ ಆನ್ ಡಿ ಎನ್ ಎ, ದ ಸೀಕ್ವೆನ್ಸ್ ಆಫ್ ನೈಟ್ರೋಜನ್ ಬೇಸಸ್ ಆನ್, ಓಕೆ ಸಪೋಸ್ ಇಫ್ ಐ ರೆಪ್ರೆಸೆಂಟ್ ದಿಸ್ ಆಸ್ ಡಿ ಎನ್ ಎ, ಇದು ಡಿ ಎನ್ ಎ ರೀತಿ ಇದೆ. ದ ಸೀಕ್ವೆನ್ಸ್ ಆಫ್ ನೈಟ್ರೋಜನ್ ಬೇಸಸ್ ಆನ್ ಡಿ ಎನ್ ಎ ವಿಲ್ ಡಿಸೈಡ್ the sequence of nitrogen bases on mRNA and the sequence of nitrogen bases or nucleotides on mRNA will decide the sequence of amino acids on a polypeptide chain or protein. So DNA li yava sequence ide? Sequence or order of arrangement of nitrogen bases, A, G, C. ಒರಿಜಿನಲ್ ಹೇಳ್ತಿದ್ದೀನಿ, ಎ ಜಿ ಸಿ, ಸಿ ಜಿ ಎ, ಜಿ ಟಿ ಎ, ದ್ಯಾಟ್ ಈಸ್ ದ ಸೀಕ್ವೆನ್ಸ್ ಆಫ್ ನೈಟ್ರೋಜನ್ ಬೇಸಸ್. ದ್ಯಾಟ್ ವಿಲ್ ಡಿಸೈಡ್ ದಿ ಸೀಕ್ವೆನ್ಸ್ ಆಫ್ ನೈಟ್ರೋಜನ್ ಬೇಸಸ್ ಆನ್ ಎಂ ಆರ್ ಎನ್ ಎ, ಆ್ಯಂಡ್ ದಿಸ್ ಸೀಕ್ವೆನ್ಸ್ ಆಫ್ ಬೇಸಸ್ ಆನ್ ಎಂ ಆರ್ ಎನ್ ಎ ವಿಲ್ ಡಿಸೈಡ್ ದಿ ಸೀಕ್ವೆನ್ಸ್ ಆಫ್, ಇವೆಲ್ಲ ಅಮಿನೋ ಆಸಿಡ್ಸ್ಗಳು, ಸೀಕ್ವೆನ್ಸ್ ಆಫ್ ಅಮಿನೋ ಆಸಿಡ್ಸ್ ಆನ್ ಎ ಪಾಲಿಪೆಪ್ಟೈಡ್ ಚೈನ್. ಸೊ ದಿಸ್ ಎ ಪ್ರೋಟೀನ್ ಆರ್ ಇಟ್ ಇಸ್ ಎ ಪಾಲಿಪೆಪ್ಟೈಡ್ ಚೈನ್. ಈ ಕಾನ್ಸೆಪ್ಟ್ ನೀವು ಮುಂದಿನ ಟಾಪಿಕಲ್ಲಿ ಅರ್ಥ ಮಾಡ್ಕೊಳ್ತೀರಿ. ಬಟ್ ಇಲ್ಲಿ ಏನಾಗುತ್ತೆ, ವೈ ಐ ಆಮ್ ಲೈಕ್ ಟೇಕಿಂಗ್ ತ್ರೀ ಬೇಸಸ್ ಟುಗೆದರ್ ಆ್ಯಸ್ ಎ ಟ್ರಿಪ್ಲೆಡ್ ಕೋಡ್ ಆನ್? ಯಾಕೆ? ಬಿಕಾಸ್ ಏನೋ ಎಮ್ ಆರ್ ಎನ್ ಎಲ್ಲಿರೋ ನೈಟ್ರೋಜನ್ ಬೇಸಸ್ ಇದೆ ಅಲ್ವಾ, ಈ ನೈಟ್ರೋಜನ್ ಬೇಸಸ್ಸನ್ನು ರೀಡ್ ಮಾಡೋದು ಯಾರು? ದಟ್ ಈಸ್ ಯುವರ್ ಟಿ ಆರ್ ಎನ್ ಎ. ಟಿ ಆರ್ ಎನ್ ಎ ವಿಚ್ ಇಸ್ ಟ್ರಾನ್ಸ್ಪೋರ್ಟಿಂಗ್ ಅ ಸ್ಪೆಸಿಫಿಕ್ ಅಮಿನೋ ಆಸಿಡ್ ದಟ್ ವಿಲ್ ಕಮ್ಯಾಂಡ್ ಬಾಂಡ್ ವಿತ್ ದಿ ಬೇಸಸ್ ಆನ್, ಇಸ್ ಹ್ಯಾವಿಂಗ್ ಆ್ಯಂಟಿಕೋಡೋನ್ಸ್, ಅದು ಬಂದು ಬೈಂಡ್ ಆಗ್ತದೆ ಎಮ್ ಆರ್ ಎನ್ ಎಗೆ. ಸೊ ದಿಸ್ ಈಸ್ ಯುವರ್ ಟಿ ಆರ್ ಎನ್ ಎ which is having a set of three nitrogen bases called anticodons that will bind to the bases on mRNA. ಇಲ್ಲಿ ಇದೆ ನೋಡಿ, three nitrogen bases of mRNA called codon. Okay.
ಒಂದು ಟಿ ಆರ್ ಎನ್ ಎ ಒಟ್ಟಿಗೆ ತ್ರೀ ನೈಟ್ರೋಜನ್ ಬೇಸಸ್ ಅನ್ನು ರೀಡ್ ಮಾಡ್ತದೆ. ಒನ್ ಟಿ ಆರ್ ಎನ್ ಎ ಕ್ಯಾರಿ ಅ ಸ್ಪೆಸಿಫಿಕ್ ಅಮಿನೋ ಆಸಿಡ್ ವಿಲ್ ರೀಡ್ ತ್ರೀ ನೈಟ್ರೋಜನ್ ಬೇಸಸ್ ಆಫ್ ಎಮ್ ಆರ್ ಎನ್ ಎ ಟುಗೆದರ್. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ತ್ರೀ ನೈಟ್ರೋಜನ್ ಬೇಸಸ್ ಇದೆ ಅಲ್ವಾ, ಅದನ್ನು ಇನ್ನೊಂದು ಟಿ ಆರ್ ಎನ್ ಎ ಬಂದು ರೀಡ್ ಮಾಡ್ತದೆ. ಮೂರನೇ ಕೋಡೋನ್, ಮೂರನೇ ಕೋಡೋನ್ ಅಂದರೆ ಇದು ತ್ರೀ ನೈಟ್ರೋಜನ್ ಬೇಸಸ್, ಈ ಮೂರು, ಅದನ್ನು ಇನ್ನೊಂದು ಟಿ ಆರ್ ಎನ್ ಎ ಬಂದು ರೀಡ್ ಮಾಡ್ತದೆ. ಸೊ ಟಿ ಆರ್ ಎನ್ ಎ ರೆಕಗ್ನೈಸ್ ತ್ರೀ ನೈಟ್ರೋಜನ್ ಬೇಸಸ್ ಟುಗೆದರ್ ಕೋಡಿಂಗ್ ಫಾರ್ ಒನ್ ಅಮಿನೋ ಆಸಿಡ್. ಹಾಗೆ ಕಂಟಿನ್ಯೂಸ್ ಪ್ರೊಸೆಸ್ ನಡೀತದೆ, ಯುಲ್ ಗೆಟ್ ಎ ಚೈನ್ ಆಫ್ ಪಾಲಿಪೆಪ್ಟೈಡ್. ಸೊ ಆ ಕಾರಣಕ್ಕೋಸ್ಕರ ದ ಸೀಕ್ವೆನ್ಸ್ ಆಫ್ ನೈಟ್ರೋಜನ್ ಬೇಸಸ್ ಆನ್ ಎಮ್ ಆರ್ ಎನ್ ಇಸ್ ಡಿಸೈಡೆಡ್ ಬೈ ವಾಟ್? ದ ಸೀಕ್ವೆನ್ಸ್ ಆಫ್ ಬೇಸಸ್ ಆನ್ ಡಿ ಎನ್ ಎ. ಸೊ ಡಿ ಎನ್ ಎಲ್ಲಿ ಕೂಡ ನಾವು ಯಾವ ರೀತಿ ತಗೊಳ್ತೇವೆ, ಸೆಟ್ ಆಫ್ ತ್ರೀ ಬೇಸಸ್, ಈವನ್ ದ ಇಟ್ ಈಸ್ ಕಂಟಿನ್ಯೂಸ್ ಬನ್, ಇಲ್ಲಿ ಯಾವುದೇ ಗ್ಯಾಪ್ ಇರುವುದಿಲ್ಲ, ಬಟ್ ಹವ್ ಇಟ್ ಇಸ್ ರೆಡ್ ಇನ್ ದಿ ಫಾರ್ಮ್ ಆಫ್ ಇನ್ ದಿ ಗ್ರೂಪ್ ಆಫ್ ತ್ರೀ ಬೇಸಸ್. ಓದುವಾಗ ಮಾತ್ರ ಎ ಜಿ ಸಿ, ಸಿ ಎ ಜಿ, ಎ ಜಿ ಟಿ ಹೀಗೆ, ಬಟ್ ಆಲ್ ದೀಸ್ ಬೇಸಸ್ ಆರ್ ಕಂಟಿನ್ಯೂಸ್, ಗ್ಯಾಪ್ ಕೊಡೋ ಹಾಗಿಲ್ಲ, ಕಂಟಿನ್ಯೂಸ್. ಸೊ ಈಗ ಫ್ರೇಮ್ ಶಿಫ್ಟ್ ಮ್ಯೂಟೇಷನ್ ಅಂತ ಕಾನ್ಸೆಪ್ಟ್ ಯಾಕೆ ಬಂತು? ಇಲ್ಲಿ ಏನಾಗ್ತಾ ಇದೆ, ಒಂದು ಬೇಸ್ ಪೇರ್ ಬಂದಿಲ್ಲಿ ಆ್ಯಡ್ ಆಯಿತು, ಆ್ಯಡ್ ಆದ ಕೂಡಲೇ ಒರಿಜಿನಲ್ ರೀಡಿಂಗ್ ಫ್ರೇಮ್. ರೀಡಿಂಗ್ ಫ್ರೇಮ್ ಅಂದರೆ ಯಾಕೆ ಹೇಳೋದು ರೀಡಿಂಗ್ ಫ್ರೇಮ್? ಬಿಕಾಸ್ ಹೂ ಇಸ್ ಗೋಯಿಂಗ್ ಟು ರೀಡ್ ದಿ ಸೀಕ್ವೆನ್ಸ್ ಆಫ್ ಬೇಸಸ್ ಆನ್ ಎಮ್ ಆರ್ ಎನ್ ಎ ಟಿ ಆರ್ ಎನ್ ಎ? ಈ ಎಮ್ ಆರ್ ಎನ್ ಎಲ್ಲಿರುವಂತಹ ಕೋಡೋನ್ಸ್ಗಳನ್ನು ರೀಡ್ ಮಾಡುವಂಥದ್ದು ಟಿ ಆರ್ ಎನ್ ಎ. ಡಿ ಎನ್ ಎಲ್ಲಿ ಚೇಂಜ್ ಆದರೆ ಎಮ್ ಆರ್ ಎನ್ ಎಲ್ಲಿ ಕೂಡ ಸೀಕ್ವೆನ್ಸ್ ಚೇಂಜ್ ಆಯಿತು. ಎಮ್ ಆರ್ ಎನ್ ಎಲ್ಲಿ ಸೀಕ್ವೆನ್ಸ್ ಚೇಂಜ್ ಆಗ್ತಾ ಇದೆ ಅಂತ ಹೇಳಿದರೆ ರೀಡಿಂಗ್ ಫ್ರೇಮ್ ಚೇಂಜ್ ಆಯಿತು, ರೀಡಿಂಗ್ ಫ್ರೇಮ್ ಚೇಂಜ್ ಆಯಿತು. ರೀಡಿಂಗ್ ಫ್ರೇಮ್ ಚೇಂಜ್ ಆದರೆ ಆ ಇನಿಷಿಯಲ್ ಫಸ್ಟಿಗೆ ಬಂದ ಟಿ ಆರ್ ಎನ್ ಅದನ್ನು ರೀಡ್ ಮಾಡಲಿಕ್ಕೆ ಆಗೋದಿಲ್ಲ, ಬೇರೆ ಯಾವುದು ಟಿ ಆರ್ ಎನ್ ಎ ವಿತ್ ಅನದರ್ ಅಮಿನೋ ಆಸಿಡ್ ಬಂದು ರೀಡ್ ಮಾಡಬೇಕಾಗುತ್ತೆ, ಅಂದರೆ ಯುಲ್ ಗೆಟ್ ಎ ಡಿಫ್ರೆಂಟ್ ಪಾಲಿಪೆಪ್ಟೈಡ್. ಇದು ರೀಡಿಂಗ್ ಫ್ರೇಮ್ ಚೇಂಜ್ ಆದರೆ, ಎಮ್ ಆರ್ ಎನ್ ಅದು ರೀಡಿಂಗ್ ಫ್ರೇಮ್ ಯಾಕೆ ಚೇಂಜ್ ಆಗಿದೆ ಅಂದರೆ ಬಿಕಾಸ್ ಆಫ್ ದಿ ಚೇಂಜ್ ಇನ್ ದಿ ಡಿ ಆರ್ ಎನ್ ಎ. ರೀಡಿಂಗ್ ಫ್ರೇಮ್ ಚೇಂಜ್ ಆದರೆ ಒರಿಜಿನಲ್ ಹಿಂದೆ ಇದ್ದ ಟಿ ಆರ್ ಎನ್ ಎ ಬರಲಿಕ್ಕೆ ಆಗೋದಿಲ್ಲ, ಬೇರೆ ಟಿ ಆರ್ ಎನ್ ಎ ಬಂದು ಬೈಂಡ್ ಆಗುತ್ತೆ, ಆ್ಯಂಡ್ ಡಿಫ್ರೆಂಟ್ ಅಮಿನೋ ಆಸಿಡ್ ಇಸ್ ಕೋಡೆಡ್, ದಿ ನೇಚರ್ ಆಫ್ ದಿ ಪಾಲಿಪೆಪ್ಟೈಡ್ ವಿಲ್ ವೇರಿ. ಈ ಕಾನ್ಸೆಪ್ಟ್ ನಿಮಗೆ ಈಗ ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು, ಬಟ್ ವ್ಯಾನ್ ಯು ಸ್ಟಾರ್ಟ್ ಇ ದ ನೆಕ್ಸ್ಟ್ ಲೆಸನ್ ಮೊಲಿಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸ್, ದಿಸ್ ಬಿಕಮ್ಸ್ ವೆರಿ ಕ್ಲಿಯರ್ ಟು ಯು. ಈಗ ಇಷ್ಟೇ ತಿಳ್ಕೊಳ್ಳಿ, ಹಾಗಾಗಿ ನಾವು ಇದನ್ನು ಫ್ರೇಮ್ ಶಿಫ್ಟ್ ಮ್ಯೂಟೇಷನ್ ಅಂತ ಹೇಳ್ತಾ ಇರೋದು. ರೀಡಿಂಗ್ ಫ್ರೇಮ್ ಚೇಂಜ್ ಆಯಿತು. ಸೊ ಒರಿಜಿನಲ್ ಫ್ರೇಮ್ ಹೇಗಿತ್ತು? ಎ ಜಿ ಸಿ, ಸಿ ಜಿ ಎ, ಜಿ ಟಿ ಎ, ಬಟ್ ಆಫ್ಟರ್ ದಿ ಇನ್ಸರ್ಷನ್ ಆಫ್ ಬೇಸ್ ಪೇರ್ ರೀಡಿಂಗ್ ಫ್ರೇಮ್ ಚೇಂಜ್ ಆಯಿತು. ಎ ಜಿ ಸಿ, ಸಿ ಎ ಜಿ, ಎ ಜಿ ಟಿ, ದಿಸ್ ಇಸ್ ಇನ್ಸರ್ಷನ್. ಕೆಲವು ಸಂದರ್ಭಗಳಲ್ಲಿ ಡಿಲೀಷನ್ ಕೂಡ ಆಗ್ಬೋದು, ಇನ್ಸರ್ಷನ್ನ ಬದಲಿಗೆ ದೆರ್ ಮೇ ಬಿ ಡಿಲೀಷನ್. ಹೇಗೆ? ಈಗ ಫಾರ್ ಎಕ್ಸಾಂಪಲ್, ದಿಸ್ ನೈಟ್ರೋಜನ್ ಬೇಸಿಸ್, ದಿಸ್ ಬೇಸ್ ಪೇರ್ ಇಸ್ ರಿಮೂವ್ಡ್ ಫ್ರಮ್ ದಿ ಡಿ ಎನ್ ಎ. ಈ ಬೇಸ್ ಪೇರ್ ಇದಲ್ವಾ, ಇದು ರಿಮೂವ್ ಆಯಿತು ಡಿ ಎನ್ ಎಯಿಂದ, ಮತ್ತೆ ರೀಡಿಂಗ್ ಫ್ರೇಮ್ ಚೇಂಜ್ ಆಗುತ್ತೆ. ಸೊ ಇಟ್ ಬಿಕಮ್ಸ್ ಎ ಜಿ ಸಿ, ಸಿ ಜಿ ಆಗಬೇಕಿತ್ತು, ಬಟ್ ನೌ ಬಿಕಮ್ಸ್ ಎ ಜಿ ಸಿ, ಜಿ ಎ ಜಿ, ಟಿ ಎ, ಲೈಕ್ ದಟ್ ಕಂಟಿನ್ಯೂಯೇಷನ್ ಇರುತ್ತೆ. ಓಕೆ, ಸೊ ಇಂತಹ ಒಂದು ಮ್ಯೂಟೇಷನ್, ಐದರ್ ಇನ್ಸರ್ಷನ್ ಆರ್ ಡಿಲೀಷನ್ ಆಫ್ ಎ ಬೇಸ್ ಪೇರ್, ಇನ್ಸರ್ಷನ್ ಆ್ಯಂಡ್ ಡಿಲೀಷನ್ ಆಫ್ ಬೇಸ್ ಪೇರ್ಸ್ ಆಫ್ ಡಿ ಎನ್ ಎ ಇಸ್ ಗೋಯಿಂಗ್ ಟು ಚೇಂಜ್ ದಿ ರೀಡಿಂಗ್ ಫ್ರೇಮ್, ಇಸ್ ಗೋಯಿಂಗ್ ಟು ಚೇಂಜ್ ದಿ ಫ್ರೇಮ್ ಆಫ್ ರೀಡಿಂಗ್. ಓಕೆ, ಅದಕ್ಕೆ ನಾವೇನ್ ಕರಿತೇವೆ, ಫ್ರೇಮ್ ಶಿಫ್ಟ್ ಮ್ಯೂಟೇಷನ್ ಅಂತ ಕರಿತೇವೆ. ಇಲ್ಲಿಗ ಸಪೋಸ್ ಇಲ್ಲಿ ಡಿಲೀಟ್ ಆದರೆ ಆಲ್ ದೀಸ್ ಕೋಡೋನ್ಸ್ ಆರ್ ಗೆಟ್ ಆಲ್ಟರ್ಡ್, ರೀಡಿಂಗ್ ಫ್ರೇಮ್ ಚೇಂಜ್ ಆಯ್ತಲ್ವಾ, ಇದು ಹೋದ ಕೂಡಲೇ ಒರಿಜಿನಲ್ ಫ್ರೇಮ್ ಚೇಂಜ್ ಆಯಿತು. ಸೊ ಆಲ್ ದಿ ಕೋಡೋನ್ಸ್, ಕೋಡೋನ್ ಅಂದರೆ ಸೆಟ್ ಆಫ್ ತ್ರೀ ಬೇಸಸ್, ಆಲ್ ದಿ ಕೋಡೋನ್ಸ್ ವಿಚ್ ಆರ್ ಕಮಿಂಗ್ ನೆಕ್ಸ್ಟ್ ಟು ದಿ ಪಾಯಿಂಟ್ ಆಫ್ ಡಿಲೀಷನ್ ಆರ್ ನೆಕ್ಸ್ಟ್ ಟು ದಿ ಪಾಯಿಂಟ್ ಆಫ್ ಇನ್ಸರ್ಷನ್ ದೇ ಆರ್ ಅಫೆಕ್ಟೆಡ್, ಆಲ್ಟರ್ಡ್. ಹಾಗಾದ್ರೆ ಐ ವಿಲ್ ರಿಪೀಟ್, ವಾಟ್ ಈಸ್ ಫ್ರೇಮ್ ಶಿಫ್ಟ್ ಮ್ಯೂಟೇಷನ್? ಇನ್ಸರ್ಷನ್, ಒಂದ ಬೇಸ್ ಪೇರ್ ಬಂದು ಆ್ಯಡ್ ಆಗೋದು ಆಗ ತೋರಿಸಿದೆ, ಆರ್ ಡಿಲೀಷನ್, ಇಲ್ಲಿ ಇದೆ ನೋಡಿ ಡಿಲೀಷನ್ ಆಫ್ ಬೇಸ್ ಪೇರ್ಸ್ ಆಫ್ ಡಿ ಎನ್ ಎ ವಿಲ್ ರಿಸಲ್ಟ್ ಇನ್ ಫ್ರೇಮ್ ಶಿಫ್ಟ್ ಮ್ಯೂಟೇಷನ್. ಬಟ್ ಇದರ ಪ್ರಾಪರ್ಟಿ ಏನು? ಹಿಯರ್ ಮೆನಿ ಕೋಡೋನ್ಸ್ ಆರ್ ಆಲ್ಟರ್ಡ್, ದಿ ಕೋಡೋನ್ಸ್ ವಿಚ್ ಕಮ್ಸ್ ನೆಕ್ಸ್ಟ್ ಟು, ಇದರ ಮುಂದೆ ದಿ ಕೋಡೋನ್ಸ್, ಇದು ಒಂದು ಕೋಡೋನ್, ದಿ ಕೋಡೋನ್ಸ್ ವಿಚ್ ಕಮ್ ನೆಕ್ಸ್ಟ್ ಟು ದಿ ಪಾಯಿಂಟ್ ಆಫ್ ಇನ್ಸರ್ಷನ್ ಆರ್ ಡಿಲೀಷನ್ ಗೆಟ್ ಆಲ್ಟರ್ಡ್. ವಾಟ್ ಅಬೌಟ್ ದಿ ಪಾಯಿಂಟ್ ಮ್ಯೂಟೇಷನ್ ವ್ಯಾರ್ ಓನ್ಲಿ ಒನ್ ಕೋಡೋನ್ ಇಸ್ ಆಲ್ಟರ್ಡ್, ಓನ್ಲಿ ಒನ್ ಕೋಡೋನ್ ಇಸ್ ಅಫೆಕ್ಟೆಡ್? ಬಟ್ ಹಿಯರ್ ದಿ ಕೋಡೋನ್ಸ್ ವಿಚ್ ಆರ್ ಪ್ರೆಸೆಂಟ್ ನೆಕ್ಸ್ಟ್ ಟು ದಿ ಪಾಯಿಂಟ್ ಆಫ್ ಡಿಲೀಷನ್ ಆರ್ ನೆಕ್ಸ್ಟ್ ಟು ದಿ ಪಾಯಿಂಟ್ ಆಫ್ ಇನ್ಸರ್ಷನ್ ದೇ ಆರ್ ಆಲ್ಟರ್ಡ್, ದೇ ಆರ್ ಅಫೆಕ್ಟೆಡ್. ದಟ್ ಈಸ್ ದ ಮೈನ್ ಡಿಫರೆನ್ಸ್ ವಾಟ್ ಯು ಫೈಂಡ್ ಬಿಟ್ವೀನ್ ಪಾಯಿಂಟ್ ಮ್ಯೂಟೇಷನ್ ಆ್ಯಂಡ್ ಫ್ರೇಮ್ ಶಿಫ್ಟ್ ಮ್ಯೂಟೇಷನ್ ಅಂತ ಕರೆಯುವುದು. ಸೊ ಡಿ ಎನ್ ಎಯಲ್ಲಿ ಸೀಕ್ವೆನ್ಸ್ ಚೇಂಜ್ ಆದರೆ
mRNA sequence idu mRNA adra sequence change aitu mRNA sequence change aadre there will be change in the sequence of amino acids so you will get a different type of polypeptide that is the result of mutation either okay frame shift mutation in this particular case and idike better example iga point mutation ge ond example kotte nanu that is sickle cell anemia but for frame shift mutation I can give muscular dystrophy as one example muscular dystrophy irbodu the disease cystic fibrosis irbodu athwa the neurological disease tay sachs disease irbodu see ivellavu kuda very good example because these are resulted because of frame shift mutation muscular dystrophy cystic fibrosis tay sachs disease okay the next concept that is sex determination in animals sex determination or the determination of sex in different animals so in the chapter human reproduction he already studied that the sex of human being is decided at the time of fertilization the nature of the sperm meeting with the egg will decide what should be the sex of the fetus so the sex is established at the time of fertilization adhe tara bere bere animals galalli sex hege sex ina determination hege agutte sex hege establish agutte adanne we'll ootta idiri sex determination anta hesru adike So mainly we have two types of sex determination in animals. The first one is chromosomal sex determination. And the second one is environmental. Environmental sex determination. Okay. But for the board exam you have to remember only chromosomal this is not mentioned in the syllabus environmental sex determination but I'll give some example for environmental and after that you'll be studying chromosomal determination in detail ega in human being irbodu grasshopper irbodu birds irbodu reptiles irbodu alli mainly the main type of sex determination avuttu kuda chromosomal ella organisms galalli chromosomal sex determination navu nodtivi but in some species of animals the sex is determined by the environmental factors is going to determine the sex for example availability of nutrients athwa temperature see various environmental factors nutrient availability temperature these are going to determine the sex so I'll give two examples so that you can understand what is this environmental sex determination in case of turtle and crocodiles you know temperature of the water is going to decide the sex turtle mate crocodiles alli for example in turtle very interesting phenomenon suppose if the temperature of the water is less than 28 degrees celsius if the water temperature is less than 28 degrees celsius then the eggs hatches to produce male offsprings see when the temperature of the water is less than 28 degrees celsius eggs hatches into male suppose if the temperature is more than 33 degrees celsius okay if the temperature is more than 33 degrees celsius then the eggs hatches into female water is the temperature sex an identify martha like decide martha ide when the temperature is less than 28 eggs hatches to male offsprings more males are born and when the temperature of the water is more than 33 female offsprings are born
But what about if the temperature is between 28 degrees Celsius and 33 degrees Celsius? ಇವೆರಡರ ಮಧ್ಯೆ ಇದ್ದರೆ ಇಟ್ ಈಸ್ ಗೋಯಿಂಗ್ ಟು ಪ್ರೊಡ್ಯೂಸ್ ಈಕ್ವಲ್ ಪ್ರಪೋರ್ಷನ್ ಆಫ್ ಮೇಲ್ ಆ್ಯಂಡ್ ಫಿಮೇಲ್ ಆಫ್ ಸ್ಪ್ರಿಂಗ್ಸ್ ದಿ ಮೇಲ್ ಆ್ಯಂಡ್ ಫಿಮೇಲ್ಸ್ ಆರ್ ಬಾರ್ನ್ ಇನ್ ಈಕ್ವಲ್ ಪ್ರಪೋರ್ಷನ್ ಯಾವಾಗ ವೆನ್ ದ ಟೆಂಪರೇಚರ್ ಈಸ್ ಬಿಟ್ವೀನ್ 28 ಆ್ಯಂಡ್ 33 ಇದು ಒಂದು ಎಕ್ಸಾಂಪಲ್ ಫಾರ್ ಎನ್ವೈರ್ಮೆಂಟಲ್ ಸೆಕ್ಸ್ ಡಿಟರ್ಮಿನೇಷನ್ ಟೆಂಪರೇಚರ್ ಇಸ್ ಪ್ಲೇಯಿಂಗ್ ದಿ ಕೀ ರೋಲ್ ಅದೇ ಥರ ದರ್ ಈಸ್ ಎ ಮೆರೈನ್ ಆ್ಯನಿಲಿಡ್ ವಿಚ್ ಇಸ್ ಕಾಲ್ಡ್ ಬೊನೀಲಿಯಾ ವರ್ಮ್ ಓಕೆ ಮೆರೈನ್ ವರ್ಮ್ ಬಿಲಾಂಗಿಂಗ್ ಟು ದ ಫೈಲಮ್ ಆ್ಯನಿಲಿಡಾ ವೆರಿ ಇಂಟ್ರೆಸ್ಟಿಂಗ್ ಇದರಲ್ಲಿ ಕೂಡ ಈ ಬೊನೀಲಿಯದಲ್ಲಿ ಏನಾಗುತ್ತೆ ಅಂದರೆ ಒನ್ಸ್ ದಿ ಎಗ್ಸ್ ಆರ್ ಲೇಡ್ ದ ಎಗ್ಸ್ ಹ್ಯಾಚಸ್ ಇನ್ ಟು ಲಾರ್ವಾ ಆ್ಯಂಡ್ ದೀಸ್ ಲಾರ್ವಾ ಏನಾಗುತ್ತೆ ನೋಡಿ ಸಮ್ ಆಫ್ ದಿ ಲಾರ್ವಾ ದೇ ಸೆಟಲ್ ಡೌನ್ ಆ್ಯಂಡ್ ದ ಕಮ್ ಆ್ಯಂಡ್ ರೆಸ್ಟ್ ಆನ್ ದಿ ಸೀ ಫ್ಲೋರ್ ಓಕೆ ಎಗ್ಸ್ ಆಫ್ಟರ್ ದಿ ಲೇಯಿಂಗ್ ಆಫ್ ಎಗ್ಸ್ ದೇ ಆರ್ ಕ್ಯಾರಿಡ್ ಡೌನ್ ಆ್ಯಂಡ್ ದೇ ವಿಲ್ ಬಿ ಲೈಕ್ ರೆಸ್ಟಿಂಗ್ ಆನ್ ದಿ ಸೀ ಫ್ಲೋರ್ ಸೊ ದ ಎಗ್ಸ್ ವಿಚ್ ಆರ್ ರೀಚಿಂಗ್ ದಿ ಸೀ ಫ್ಲೋರ್ ಓಕೆ ದೇ ಹ್ಯಾಚಸ್ ಇನ್ ಟು ಲಾರ್ವಾ ಆ್ಯಂಡ್ ದೀಸ್ ಲಾರ್ವಾ ವಿಲ್ ಡೆವಲಪ್ ಇನ್ ಟು ಲೈಕ್ ಫಿಮೇಲ್ ಆಫ್ ಸ್ಪ್ರಿಂಗ್ಸ್ ಓಕೆ ಸೊ ದಿ ಲಾರ್ವಾ ವಿಚ್ ಆರ್ ಸೆಟ್ಲಿಂಗ್ ಆನ್ ಸೀ ಬೆಡ್ ಸೀ ಫ್ಲೋರ್ ದೀಸ್ ಲಾರ್ವಾ ದೇ ಡೆವಲಪ್ ಇನ್ ಟು ಫಿಮೇಲ್ ಬಟ್ ಸಪೋಸ್ ಇಫ್ ದಿ ಲಾರ್ವಾ ವಿಚ್ ಆರ್ ಹ್ಯಾಚಿಂಗ್ ಔಟ್ ಫ್ರಮ್ ದಿ ಎಗ್ಸ್ ಕಮ್ ಇನ್ ಕಾಂಟ್ಯಾಕ್ಟ್ ವಿತ್ ದಿ ಪ್ರೊಬೋಸಿಸ್ ಪಾರ್ಟ್ ನಿಯರ್ ದಿ ಮೌತ್ ಓಕೆ ದಿ ಲಾರ್ವಾ ವಿಚ್ ಆರ್ ಕಮಿಂಗ್ ನಿಯರ್ ದಿ ಪ್ರೊಬೋಸಿಸ್ ಆಫ್ ದಿ ಫಿಮೇಲ್ ದೇ ಆರ್ ಟೇಕನ್ ಇನ್ ಟು ದಿ ಮೌತ್ ಆ್ಯಂಡ್ ಫ್ರಮ್ ದಿ ಮೌತ್ ದೇ ಎಂಟರ್ ಇನ್ ಟು ದಿ ಬಾಡಿ ಫೈನಲಿ ದೇ ಆರ್ ರೀಚಿಂಗ್ ಟುವರ್ಡ್ಸ್ ಯೂಟ್ರಸ್ ಬಾಡಿ ಒಳಗೆ ಎಂಟರ್ ಆದ ನಂತರ ಯಾವುದೊಂದು ರೂಟಲ್ಲಿ ಹೋಗಿ ಯೂಟ್ರಸ್ ರೀಚ್ ಆಗುತ್ತೆ ವಿಲ್ ರೀಚ್ ದಿ ಯೂಟ್ರಸ್ ಆಫ್ ದಿ ಫಿಮೇಲ್ ವ್ಯಾರ್ ದೇ ಡಿಫರೆನ್ಷಿಯೇಟ್ ಇನ್ ಟು ಮೇಲ್ ಸೊ ದಿ ಲಾರ್ವಾ ಸೆಟ್ಲಿಂಗ್ ಆನ್ ದಿ ಸೀ ಬೆಡ್ ವಿಲ್ ಡೆವಲಪ್ ಇನ್ ಟು ಫಿಮೇಲ್ ಆ್ಯಂಡ್ ದಿ ಲಾರ್ವಾ ವಿಚ್ ಆರ್ ಎಂಟರಿಂಗ್ ಇನ್ ಟು ದಿ ಬಾಡಿ ಆಫ್ ದಿ ಫಿಮೇಲ್ ರೀಚಿಂಗ್ ಯೂಟ್ರಸ್ ವಿಲ್ ಡಿಫರೆನ್ಷಿಯೇಟ್ ಇನ್ ಟು ಮೇಲ್ ದಟ್ ಈಸ್ ಇನ್ ಬೊನೀಲಿಯಾ ಇವೆಲ್ಲ ಕೂಡ ವೆರಿ ಗುಡ್ ಎಕ್ಸಾಂಪಲ್ ಫಾರ್ ದಿ ಎನ್ವೈರ್ಮೆಂಟಲ್ ಸೆಕ್ಸ್ ಡಿಟರ್ಮಿನೇಷನ್ ಓಕೆ ಬಟ್ ವಿ ಆರ್ ಇಂಟ್ರೆಸ್ಟೆಡ್ ಓನ್ಲಿ ಇನ್ ದಿಸ್ ಕ್ರೋಮೋಸೋಮಲ್ ಆಸ್ ಫಾರ್ ಎಸ್ ಯುವರ್ ಬೋರ್ಡ್ ಎಕ್ಸಾಮ್ ಈಸ್ ಕನ್ಸರ್ನ್ ದಿಸ್ ಇಸ್ ಗಿವನ್ ಕ್ರೋಮೋಸೋಮಲ್ ಸೆಕ್ಸ್ ಡಿಟರ್ಮಿನೇಷನ್ ವೇರ್ ವಿ ಹ್ಯಾವ್ ಡಿಫ್ರೆಂಟ್ ಟೈಪ್ಸ್ ವಿಲ್ ಬಿ ಸ್ಟಡಿಂಗ್ ಅಬೌಟ್ ಅ ಟೈಪ್ ಕಾಲ್ಡ್ ಎಕ್ಸ್ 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 ಜೀರೋ ಟೈಪ್ ದ ಸೆಕೆಂಡ್ ಒನ್ ಈಸ್ ಎಕ್ಸ್ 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 ವೈ ಟೈಪ್ ಥರ್ಡ್ ಮೆಥಡ್ ಝೆಡ್ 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 ಡಬ್ಲ್ಯೂ ಟೈಪ್ ಆ್ಯಂಡ್ ದಿ ಫೋರ್ತ್ ಒನ್ ಹ್ಯಾಪ್ಲೋ ಡಿಪ್ಲಾಯ್ಡಿ ಆರ್ ಇಟ್ ಈಸ್ ಹ್ಯಾಪ್ಲಾಯ್ಡ್ ಡಿಪ್ಲಾಯ್ಡ್ ಟೈಪ್ ಹ್ಯಾಪ್ಲಾಯ್ಡ್ ಡಿಪ್ಲಾಯ್ಡ್ ಟೈಪ್ ಸೊ ದೀಸ್ ಯು ಆರ್ ಗೋಯಿಂಗ್ ಟು ಸ್ಟಡಿ ಎಕ್ಸ್ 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 ಝೀರೋ ಎಕ್ಸ್ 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 ವೈ ಝೆಡ್ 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 ಡಬ್ಲ್ಯೂ ಹ್ಯಾಪ್ಲಾಯ್ಡ್ ಡಿಪ್ಲಾಯ್ಡ್ ಟೈಪ್ ಅಂಡರ್ ಕ್ರೋಮೋಸೋಮಲ್ ಸೆಕ್ಸ್ ಡಿಟರ್ಮಿನೇಷನ್ Okay, first we'll see the two types of chromosomes which are present in the in a cell. The cell in a nucleus na olage yava rite chromosomes galalli irutte. There are two types of chromosomes mainly. That is autosomes and the second one allosomes. Allosomes are the sex chromosomes. What is the function of autosomes? The genes present on autosomes, they determine somatic characters or body characters. The genes present on autosomes are going to control your body characters, somatic characters. Okay? Allosomes yen madutte, these are going to determine sex. These are going to determine sex of an individual. Yes. Sex of an individual. So we'll take human being as example. Human being alli takkolva. Nammalli eshtu autosomes ide, eshtu allosomes ide. If you see the genotype of man, or karyotype anta kuda helabodu. Genotype of man athava karyotypes nevu study madidre. Karyotype andre enu? What is karyotype? Karyotype andre it is a graphical representation of a
the chromosomes of a species. For example, human being alli karyotyping hege martare based on the decreasing order of their size. Chromosome 1 comes first, chromosome Y at the end. So arrangement of chromosomes based on their decreasing order of their size, adanna karyotype anta karitevi. Okay, iga if you see the genetic makeup of human being, nammalli eshtu autosomes ide, we have 44 autosomes, right? And how many allosomes we have just 2 allosomes. So what is the diploid number? 44 plus 2, it is 46. So we have 22 pairs of autosomes. Okay, idu pairs alli irutte. Chromosomes are always present in the form of a homologous pair. Hige ondu pair idu. So we have 22 pairs of autosomes and one pair of allosomes. But allosomes galu yavudu? Either it is XX or it is XY. Human being alli if it is XX, individual is female, and if it is XY, the individual is male. XX idre female, XY idre male. So we have one pair of allosomes, 22 pairs of autosomes. Okay, idu human being alli. So istu gottirli, we have 2 types of chromosomes, autosomes determining body characters, allosomes to determine sex of an individual. So sex annu mainly decide maduvantaddu sex chromosomes, X and Y. But you know who discovered this X chromosome, X and Y? Not only X matte Y chromosome annu yaru discover madiddu? This was discovered by scientist Nettie Stevens and E.B. Wilson. So they were credited for discovery of allosomes. Stevens and Wilson discover martare, and the same scientist, they discovered XXXY type of sex determination. But one more scientist, Henking, in the year 1891, even martane Henking 1891 alli scientist Henking, he was studying the process of spermatogenesis in case of an insect which is a fire bug. Okay, the scientific name is Pyrochoris apteris, other scientific name. Scientist called Henking, studying about the process of sperm formation in case of fire bug. The scientific name is Pyrochoris apteris. Idralli study maadta irtane. Study maadvaga he observed that out of the sperms produced, okay, I have studied spermatogenesis under human reproduction, where from one primary spermatocyte you get 4 sperms. Alva? So finally you will get 4 sperms from one primary spermatocyte. One primary spermatocyte produce 2 secondary spermatocytes, and each secondary spermatocyte, okay, secondary spermatocyte will develop into spermatids. So from one primary spermatocyte at the end of the meiosis division, you will be getting 4 spermatids, and these spermatids will transform into 4 sperms. Ivella odidiri adu namu illi beda. So out of the sperms produced, 50% of the sperms galalli he was able to see a structure in the nucleus. Okay, so elladralli irodilla, sorry, only in 50% of the sperms. 50% of the sperms galalli out of the 4 adre we'll take 2. 50% of the sperms, they showed a structure, a nuclear structure in the sperm nucleus, and he called it as X body. This was the name given by Henking. Okay, so 50% of the sperms, they had a nuclear structure which he called it as X body. An X body anta karitane, and later the same X body is called by the name X chromosome. Ide X body anu future alli now X chromosome anta karita bandideve. Okay, so
that is a contribution of scientist Hen King. Avanu spermatogenesis ana yava insect alli study madiddu fire bug alli spermatogenesis study maduvaga yen gottaytha avanige 50% of the sperms had a nuclear structure. ಉಳಿದ 50% ಸ್ಪರ್ಮ್ಸ್ ಅಲ್ಲಿ ಇರೋದಿಲ್ಲ. ಅದನ್ನು ಏನಂತ ಕರೀತಾನೆ, ಎಕ್ಸ್ ಬಾಡಿ. ಆ್ಯಂಡ್ ದ ಸೇಮ್ ಎಕ್ಸ್ ಬಾಡಿ ಟುಡೇ ಇಟ್ ಈಸ್ ಕಾಲ್ಡ್ ಬೈ ದಿ ನೇಮ್ ಎಕ್ಸ್ ಕ್ರೋಮೊಸೋಮ್. ಓಕೆ, ಸೊ ದಿಸ್ ಇಸ್ ಜಸ್ಟ್ ದಿ ಇಂಟ್ರೊಡಕ್ಟರಿ ಪಾರ್ಟ್. ಸೊ ನಾವು ಯು ವಿಲ್ ಬಿ ಸ್ಟಡಿಂಗ್ ಅಬೌಟ್ ದ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ರೋಮೊಸೋಮಲ್ ಸೆಕ್ಸ್ ಡಿಟರ್ಮಿನೇಷನ್. ಕ್ರೋಮೊಸೋಮಲ್ ಸೆಕ್ಸ್ ಡಿಟರ್ಮಿನೇಷನ್ ಅಲ್ಲಿ ಬರುವ ಡಿಫ್ರೆಂಟ್ ಟೈಪ್ಸ್, ಫಸ್ಟ್ ಒನ್ ದಟ್ ಈಸ್ ಎಕ್ಸ್ ಎಕ್ಸ್ X0 type of sex determination. This can be seen in case of grasshopper, not only grasshopper, even cockroach. Grasshopper, cockroach, they all exhibit XX, X0 type of sex determination, but in syllabus they have mentioned grasshopper. Now what is XX, X0? In XX individual, with the two similar sex chromosomes, homomorphic, similar sex chromosomes, yavattu kuda female agirutte. X0 having only one sex chromosome X, illi there are two sex chromosomes X and X, female. If there is only one sex chromosome X, individual is male. Okay, so XX is female, X0 is male. ಅದಕ್ಕೆ ನಾವು ಅದನ್ನು ಎಕ್ಸ್ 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 ಜೀರೋ ಟೈಪ್ ಆಫ್ ಸೆಕ್ಸ್ ಡಿಟರ್ಮಿನೇಷನ್ ಅಂತ ಕರೆಯುವಂಥದ್ದು. ಅಂದರೆ ಸಿ ದರ್ ಈಸ್ ಅ ಡಿಫರೆನ್ಸ್ ಇನ್ ದ ಡಿಪ್ಲಾಯ್ಡ್ ನಂಬರ್ ಆಫ್ ಕ್ರೋಮೊಸೋಮ್ಸ್ ಇನ್ ಮೇಲ್ ಗ್ರಾಸ್ ಹಾಪರ್ ಆ್ಯಂಡ್ ಫಿಮೇಲ್ ಗ್ರಾಸ್ ಹಾಪರ್. ಇಫ್ ಯು ಸಿ ದಿ ಜೆನೆಟಿಕ್ ಮೇಕಪ್ ಆಫ್ ಮೇಲ್ ಗ್ರಾಸ್ ಹಾಪರ್, ಇದರಲ್ಲಿ ಎಷ್ಟು ಕ್ರೋಮೊಸೋಮ್ಸ್ ಇರುತ್ತೆ? ಮೇಲಲ್ಲಿ ಡಿಪ್ಲಾಯ್ಡ್ ನಂಬರ್ ಇಸ್ 23. 23 ಯಾಕೆ? ಅಲ್ಲಿ 22 ಆಟೋಸೋಮ್ಸ್ ಇದೆ, ಪ್ಲಸ್ 1X, ಸಿಂಗಲ್ ಎಕ್ಸ್ ಇರೋದು. ಅದಕ್ಕೆ X0 ಅಂತ ಹೇಳೋದು ನಾವು. ಸಿಂಗಲ್ ಎಕ್ಸ್, ಯೂಶ್ವಲಿ ಡಬಲ್ ಇರುತ್ತೆ ಸೆಕ್ಸ್ ಕ್ರೋಮೊಸೋಮ್ಸ್, ಬಟ್ ಸಿಂಗಲ್ ಸೆಕ್ಸ್ ಕ್ರೋಮೊಸೋಮ್ ಇರುವಂಥದ್ದು ಮೇಲಲ್ಲಿ. ಬಟ್ ಇಫ್ ಯು ಸಿ ದಿ ಫಿಮೇಲ್ ಗ್ರಾಸ್ ಹಾಪರ್, ಫಿಮೇಲ್ ಗ್ರಾಸ್ ಹಾಪರಲ್ಲಿ ಇಟ್ ಈಸ್ XX ಟೈಪ್ ಅಲ್ವಾ, XX ಇರೋದು. ಹಾಗಾಗಿ ಫಿಮೇಲಲ್ಲಿ ದಿ ಡಿಪ್ಲಾಯ್ಡ್ ನಂಬರ್ ಇಸ್ 24, 1 ಕ್ರೋಮೊಸೋಮ್ ಲೆಸ್ X0. ಇದು XX, ಸೊ ಡಿಪ್ಲಾಯ್ಡ್ ನಂಬರ್ ಇಸ್ 24. ಸೊ ಇಲ್ಲಿ ಜೆನೆಟಿಕ್ ಮೇಕಪ್ ಹೇಗೆ? ಸೇಮ್, ಆಟೋಸೋಮ್ಸಲ್ಲಿ ಯಾವುದೇ ಚೇಂಜಸ್ ಇಲ್ಲ, 22 ಆಟೋಸೋಮ್ಸ್ ಬಟ್ ಹ್ಯಾವಿಂಗ್ ಟೂ ಸೆಕ್ಸ್ ಕ್ರೋಮೊಸೋಮ್. ಸೊ 22 + 1 23, 22 + 2 24. ಇದು ಫಿಮೇಲ್ ಗ್ರಾಸ್ ಹಾಪರ್. ಸೊ ದಿಸ್ ಮೇಲ್ ಗ್ರಾಸ್ ಹಾಪರ್ ವಿತ್ 22 ಆಟೋಸೋಮ್ ಪ್ಲಸ್ ಎಕ್ಸ್, ಓನ್ಲಿ 1X ಕ್ರೋಮೊಸೋಮ್ ಇಸ್ ದೇರ್. This is going to produce two types of sperms during spermatogenesis. 50% of the sperms, they show yes barutha 22 autosome alli 11 autosome plus X. The other sperms 11 autosomes plus 0, andre sex chromosomes illa idralli. Female produce similar type of eggs during oogenesis. Similar type of eggs she is going to produce with 11 autosomes plus X, 11 autosomes plus X. See, so a male grasshopper produce two types of gametes, two types of sperms. That is why the male is said to be heterogametic. The male grasshopper is said to be heterogametic because he produced two types of sperm, sperm with the X, sperm without X, sperm with the sex chromosome, sperm without sex chromosome. So he is heterogametic. But female produce same type of eggs, all eggs are having X chromosome, so female is said to be homogametic. These words are very important. Why male grasshopper is heterogametic? Because he produced two types of sperms. 50% of the sperms have sex chromosome, X chromosome. The other 50%, they are without sex chromosome. But female produce same type of eggs. So she is said to be homogametic. And this phenomenon, you know, this is male heterogamety.
ಫಿನಾಮಿನನ್ ಗೆ ನಾವು ಏನ್ ಕರೀತೇವೆ ಫಿಮೇಲ್ ಸಾರಿ ಫಿನಾಮಿನನ್ ಇಸ್ ಕಾಲ್ಡ್ ಮೇಲ್ ಹೆಟಿರೋಗ್ಯಾಮೆಟಿ ಬಿಕಾಸ್ ಮೇಲ್ಸ್ ಆರ್ ಹೆಟಿರೋಗ್ಯಾಮೆಟಿಕ್ ಮೇಲ್ಸ್ ಆರ್ ಹೆಟಿರೋಗ್ಯಾಮೆಟಿಕ್ ಸೊ ದಿ ಫಿನಾಮಿನನ್ ಇಸ್ ಮೇಲ್ ಹೆಟಿರೋಗ್ಯಾಮೆಟಿ ಸೊ ಹೂ ಇಸ್ ಗೋಯಿಂಗ್ ಟು ಡಿಸೈಡ್ ದ ಸೆಕ್ಸ್ ಆಫ್ ದಿ ಆಫ್ ಸ್ಪ್ರಿಂಗ್ ಇಟ್ ಈಸ್ ಆಲ್ವೇಸ್ ದ ಹೆಟಿರೋಗ್ಯಾಮೆಟಿಕ್ ಇಂಡಿವಿಜುವಲ್ಸ್ ಸೆಕ್ಸ್ ಆಫ್ ದಿ ಆಫ್ ಸ್ಪ್ರಿಂಗ್ ಈಸ್ ಆಲ್ವೇಸ್ ಡಿಸೈಡೆಡ್ ಬೈ ದಿ ಹೆಟಿರೋಗ್ಯಾಮೆಟಿಕ್ ಇಂಡಿವಿಜುವಲ್ಸ್ ಅಂದರೆ ಮೇಲ್ ಇಸ್ ಗೋಯಿಂಗ್ ಟು ಡಿಸೈಡ್ ದ ಸೆಕ್ಸ್ ಯಾಕೆ ಬಿಕಾಸ್ ಸಪೋಸ್ ಇಫ್ ದ ಸ್ಪರ್ಮ್ ಈಸ್ ಗೋಯಿಂಗ್ ಟು ಫರ್ಟಿಲೈಸ್ ದ ಎಗ್ ಯು ವಿಲ್ ಗೆಟ್ ಅ ಝೈಗೋಟ್ ವಿತ್ ದ ಡಿಪ್ಲಾಯ್ಡ್ ನಂಬರ್ ಎಷ್ಟಾಗ್ತದೆ ಫ್ಯೂಸ್ ಆದರೆ 11+11 22 ಆಟೋಸೋಮ್ಸ್ ರೈಟ್ ಪ್ಲಸ್ ಎಕ್ಸ್ ಆ್ಯಂಡ್ ದಿಸ್ ಝೈಗೋಟ್ ವಿಲ್ ಡೆವಲಪ್ ಇನ್ ಟು ಫಿಮೇಲ್ ಆಫ್ ಸ್ಪ್ರಿಂಗ್ ಬಟ್ ಸಪೋಸ್ ಇಫ್ ದಿ ಅದರ್ ಸ್ಪರ್ಮ್ ಈಸ್ ಗೋಯಿಂಗ್ ಟು ಫರ್ಟಿಲೈಸ್ ದ ಎಗ್ ಯು ವಿಲ್ ಗೆಟ್ ಅ ಝೈಗೋಟ್ ವಿತ್ ದ ಎಷ್ಟೋ 11+11 22 ಆಟೋಸೋಮ್ಸ್ ಪ್ಲಸ್ ಎಕ್ಸ್ ಝೀರೋ ಅಲ್ವಾ ಸೊ ಟೋಟಲ್ ಕ್ರೋಮೋಸೋಮ್ಸ್ 22+23 1 23 24 ಆಗುತ್ತೆ 22+1 23 ಸೊ ಇಲ್ಲಿ 24 ಕ್ರೋಮೋಸೋಮ್ಸ್ ಇದೆ ಇಲ್ಲಿ 23 ಕ್ರೋಮೋಸೋಮ್ಸ್ ಇದೆ ಸೊ ದಿಸ್ ಇಸ್ ಫಿಮೇಲ್ ಆ್ಯಂಡ್ ದಿಸ್ ಝೈಗೋಟ್ ವಿಲ್ ಡೆವಲಪ್ ಇನ್ ಟು ಮೇಲ್ ಆಫ್ ಸ್ಪ್ರಿಂಗ್ ಸೊ ದಿ ಸೆಕ್ಸ್ ಆಫ್ ದಿ ಸೆಕ್ಸ್ ಆಫ್ ದಿ ಆಫ್ ಸ್ಪ್ರಿಂಗ್ಸ್ ಇಸ್ ಡಿಸೈಡೆಡ್ ಬೈ ದಿ ಫಾದರ್ ಮೇಲ್ ಆಫ್ ಸ್ಪ್ರಿಂಗ್ ಸಾರಿ ಮೇಲ್ ಇಂಡಿವಿಜುವಲ್ ಆರ್ ದಿ ಫಾದರ್ ಎಸ್ ಸೊ ದಿಸ್ ಇಸ್ ಯುವರ್ ಎಕ್ಸ್ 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 ಝೀರೋ ಟೈಪ್ ಆಫ್ ಸೆಕ್ಸ್ ಡಿಟರ್ಮಿನೇಷನ್ ಸೊ ವಾಟ್ ಯು ನೀಡ್ ಟು ರಿಮೆಂಬರ್ ಹಿಯರ್ ಮೇಲ್ಸ್ ಆರ್ ಹೆಟ್ರೋಗ್ಯಾಮೆಟಿಕ್ ವೈ ಬಿಕಾಸ್ ದೇ ಪ್ರೊಡ್ಯೂಸ್ ಟೂ ಟೈಪ್ಸ್ ಆಫ್ ಸ್ಪರ್ಮ್ಸ್ ಫಿಮೇಲ್ಸ್ ಆರ್ ಹೋಮೋಗ್ಯಾಮೆಟಿಕ್ ಬಿಕಾಸ್ ಫಿಮೇಲ್ ಪ್ರೊಡ್ಯೂಸ್ ಸಿಮಿಲರ್ ಟೈಪ್ ಆಫ್ ಎಗ್ಸ್ ಆ್ಯಂಡ್ ದ ಸೆಕ್ಸ್ ಇಸ್ ಡಿಸೈಡೆಡ್ ಬೈ ದಿ ಫಾದರ್ ಓಕೆ ದಿ ಮೇಲ್ ಇಂಡಿವಿಜುವಲ್ ಆ್ಯಂಡ್ ದಿಸ್ ಫಿನಾಮಿನನ್ ಇಸ್ ಮೇಲ್ ಹೆಟಿರೋಗ್ಯಾಮೆಟಿ ಓಕೆ The second one, that is XX, XY type of sex determination. And example mentioned, you know, textbook is human being, man. But this is also seen in case of Drosophila. Exams and any question kelbodu idra bagge. Name the type of sex determination present in grasshopper, XX, X0. What is male heterogamety? Hige kelabodu. Athwa the type of sex determination seen in human being, XX, XY. Answer alva, aa reethiyalla kelabodu. So, XX, XY type, human being alla nodutave. We'll take human being as an example, man as an example. So, what is the diploid number of chromosomes in human being? 46. If 46 alli autosomes is to? Autosomes, 20, 2 pairs, that means 44 chromosomes, and how many allosomes? Allosomes, 1 pair or 2 chromosomes. Alva, idu genetic makeup of human being. Okay, in both males and females, diploid number is man and woman. Okay, the human being ki now man anta baridirudaste. So, in all human beings, male or female, the diploid number is 46, where the number of autosomes 44, number of allosomes 2. And allosomes, it may be XX or XY. Now, how to write the genotype of a male human being, human male, 44 autosomes plus XY, heteromorphic. Dissimilar sex chromosomes, heteromorphic. Are they female ke barvaga? Genetic makeup, 44 autosomes plus XX, homomorphic sex chromosomes. Ili heteromorphic sex chromosomes, homomorphic, similar sex chromosomes. Alva? Heteromorphic mathe homomorphic anta word use madteve. A male is going to produce two types of sperms. Sperms with the 22 autosomes plus X and the sperms containing 22 autosomes and Y. See, a male human male produce two types of gametes, sperms.
gametes are always haploid. Two types of gametes are produced by a male individual. So in human being, males are heterogametic. Males are heterogametic because 50% of the sperms produced, they have X. The other 50% of the sperms are having Y. 50% out of the two, 50%. 50% of the sperms have X. The other 50% of the sperms are having Y. So male produce two types of sperms, gametes. So he is said to be heterogametic, and this phenomenon is also called as male heterogamety. Like the earlier one, XXX0, here also it is male heterogamety. But the female is going to produce same type of eggs, egg with the 22 autosome plus X. This is also same, 22 autosome plus X. So female produce same type of, similar type of eggs, so she is said to be homogametic. Human female is homogametic, human male is hetero, as I told, heterogametic. Okay. Now, who is going to decide the sex of the child? It is always father, because father is heterogametic. Father is heterogametic, so he is going to decide the sex of the child. Andre, suppose if this particular sperm is going to fuse with the egg, you will get a zygote with 44 autosomes plus, right, XX. ee sperm ellaadru egg annu fertilize maadidre zygote will show this genotype, 44 autosomes plus XX, and this zygote will develop into a female offspring. ಅದರ ಬದಲಿಗೆ ಇನ್ನೊಂದು ಸ್ಪರ್ಮ್, ಸೊ ಚಾನ್ಸ್ ಫ್ಯಾಕ್ಟರ್, ಅದರ್ ಸ್ಪರ್ಮ್ ಎಲ್ಲಾದರೂ ಹೋಗಿ ಎಗ್ಗಿನೊಟ್ಟಿಗೆ ಫ್ಯೂಸ್ ಆದರೆ, ಯಾಕೆಂದ್ರೆ ಕನ್ಸರ್ ಒಂದೇ ಎಗ್ ತಗೊಂಡ್ರೆ ಆಗುತ್ತೆ ಇಲ್ಲಿ, ಬಿಕಾಸ್ ದರ್ ಸೇಮ್, ಒಂದು ತಗೊಂಡ್ರೆ ಆಗುತ್ತೆ. ಸೊ ಇಫ್ ದಿಸ್ ಸ್ಪರ್ಮ್ ಈಸ್ ಗೋಯಿಂಗ್ ಟು ಫರ್ಟಿಲೈಸ್ ದ ಎಗ್, ಯು ವಿಲ್ ಗೆಟ್ ಅ ಝೈಗೋಟ್ ವಿತ್ ದ 44A 22 + 22 + XY, ಆ್ಯಂಡ್ ದಿಸ್ ಝೈಗೋಟ್ ವಿಲ್ ಡೆವಲಪ್ ಇನ್ ಟು ಮೇಲ್ ಆಫ್ ಸ್ಪ್ರಿಂಗ್. Andre, in every pregnancy there is 50% probability of child becoming either a male or female. Pratiyondu pregnancy alli kuda 50% chance irutte, ondadu like male offspring agi, male fetus agi develop aagabodu athwa female aagirabodu. Okay, onda male aagirabodu athwa ಫಿಮೇಲ್ ಫೀಟಸ್ ಆಗಿರ್ಬೋದು ಅಂತ ಹೇಳ್ಬೋದು ನಾವು. ಸೊ ಇನ್ ಈಚ್ ಪ್ರೆಗ್ನೆನ್ಸಿ ದರ್ ಇಸ್ 50% ಪ್ರೊಬ್ಯಾಬಿಲಿಟಿ ಆಫ್ ಲೈಕ್ ಚೈಲ್ಡ್ ಬಿಕಮಿಂಗ್, ಚೈಲ್ಡ್ ಲೈಕ್ ಬಿಂಗ್ ಮೇಲ್ ಆರ್ ಫಿಮೇಲ್ ಅಂತ ಹೇಳ್ಬೋದು. ಓಕೆ, ಸೊ ದಿಸ್ ಈಸ್ XX XY ಟೈಪ್ ಆಫ್ ಸೆಕ್ಸ್ ಡಿಟರ್ಮಿನೇಷನ್. ಮೇಲ್ಸ್ ಆರ್ ಹೆಟ್ರೋಗ್ಯಾಮೆಟಿಕ್ ಆ್ಯಂಡ್ ದಿ ಫಿನಾಮಿನನ್ ಈಸ್ ಕಾಲ್ಡ್ ಆಸ್ ಮೇಲ್ ಹೆಟ್ರೋಗ್ಯಾಮೆಟಿ. ಓಕೆ, ಇಟ್ಸ್ ವೆರಿ ಇಂಪಾರ್ಟೆಂಟ್ ಆಸ್ ಫಾರ್ ಆಸ್ ಯುವರ್ ಎಕ್ಸಾಮ್ ಈಸ್ ಕನ್ಸರ್ನ್. ಕೇಳ್ತಾರೆ ಎಕ್ಸಾಮಲ್ಲಿ, ರೈಟ್ ಎ ನೋಟ್ ಆನ್ XX XY ಟೈಪ್ ಆಫ್ ಸೆಕ್ಸ್ ಡಿಟರ್ಮಿನೇಷನ್ ಇನ್ ಹ್ಯೂಮನ್ ಬೀಯಿಂಗ್ ಅಂತ ಕೇಳಿದ್ರೆ ಎಲ್ಲ ನೀವು ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ ಇಲ್ಲಿ. ನಾವು ದ ನೆಕ್ಸ್ಟ್ ಒನ್, ದಟ್ ಈಸ್ ZW type of sex determination, and for this example given is birds alli navu nodtheve ZZZW. Enidu ZZZW andre, this is similar to your XXXY, similar to XXXY, but why we are using ZZZW? XXXY alli XX is female agittu, XY is male. But when it comes to ZZZW, here ZZ andre, this two sex chromosomes are same, this is male, ulta nodi. Similar sex chromosomes idre male, homomorphic. Heteromorphic, dissimilar sex chromosomes idre female, this is the only difference. So to avoid the confusion, they are using ZZZW instead of XXXY, they are using ZZZW, because ee case alli
ZZ ಏನಾಗುತ್ತೆ, ಲೈಕ್ XX, ZZ ಈಸ್ ಅ ಮೇಲ್, ZW ಈಸ್ ಅ ಫಿಮೇಲ್. ಓಕೆ, XXXY ಅಲ್ಲಿ ಗೊತ್ತಿದೆ ನಿಮಗೆ, XX ಇಸ್ ಫಿಮೇಲ್, XY ಇಸ್ ಮೇಲ್. ಬಟ್ ಇಲ್ಲಿ ಬರುವಾಗ ದೋಸ್ ವಿತ್ ಸಿಮಿಲರ್ ಸೆಕ್ಸ್ ಕ್ರೋಮೋಸೋಮ್ಸ್ ಇಸ್ ಮೇಲ್, ಡಿಫರೆಂಟ್ ಸೆಕ್ಸ್ ಕ್ರೋಮೋಸೋಮ್ಸ್ ಫಿಮೇಲ್. ಸೊ ಟು ಅವಾಯ್ಡ್ ದಿ ಕನ್ಫ್ಯೂಷನ್, ಇನ್ಸ್ಟೆಡ್ ಆಫ್ XXXY ದೇ ಆರ್ ಕಾಲಿಂಗ್ ಇಟ್ ಆಸ್ ZW ಟೈಪ್. ಬರ್ಡ್ಸಲ್ಲಿ ನಾವು ನೋಡ್ತೇವೆ. ಸೊ ಇದನ್ನು ಕೂಡ ನಾವು ಹೀಗೆ ರಿಪ್ರೆಸೆಂಟ್ ಮಾಡ್ಬೋದು, ಡಿಪ್ಲಾಯ್ಡ್ ನಂಬರ್ ಇಸ್ ಇನ್ ಮೇಲ್, ದ ಡಿಪ್ಲಾಯ್ಡ್ ನಂಬರ್ ಆಫ್ ಕ್ರೋಮೋಸೋಮ್ಸ್ 2A ಪ್ಲಸ್ ZZ. ವಾಟ್ ಇಸ್ 2A ಹಿಯರ್? ರೆಫರ್ಸ್ ಟು ಡಿಪ್ಲಾಯ್ಡ್ ನಂಬರ್ ಆಫ್ ಆಟೋಸೋಮ್ಸ್, ಡಿಪ್ಲಾಯ್ಡ್ ನಂಬರ್ ಆಫ್ ಆಟೋಸೋಮ್ಸ್. ಓಕೆ, ಆ್ಯಂಡ್ ಇಫ್ ಐ ರೈಟ್ A, ಇಟ್ ಈಸ್ ಹ್ಯಾಪ್ಲಾಯ್ಡ್ ನಂಬರ್. 2A ಡಿಪ್ಲಾಯ್ಡ್, ಇಫ್ ಐ ರೈಟ್ A, ಇಟ್ ಈಸ್ ದಿ ಹ್ಯಾಪ್ಲಾಯ್ಡ್ ನಂಬರ್ ಆಫ್ ಆಟೋಸೋಮ್ಸ್, ಹ್ಯಾಪ್ಲಾಯ್ಡ್ ನಂಬರ್ ಆಫ್ ಆಟೋಸೋಮ್ಸ್. ಸೊ ಇಟ್ ಈಸ್ 2A ಪ್ಲಸ್ ZZ ಇನ್ ಮೇಲ್ಸ್. ಆ್ಯಂಡ್ ಇನ್ ಫಿಮೇಲ್ಸ್ ದಿ ಜೀನೋ ಟೈಪ್ ಈಸ್ ಲೈಕ್ 2A ಪ್ಲಸ್ ZW. ಅ ಮೇಲ್ ಪ್ರೊಡ್ಯೂಸ್ ಸಿಮಿಲರ್ ಟೈಪ್ ಆಫ್ ಸ್ಪರ್ಮ್ಸ್, A plus Z. ಓಕೆ, ಸಿಮಿಲರ್ ಟೈಪ್ ಆಫ್ ಸ್ಪರ್ಮ್ಸ್ ಆರ್ ಪ್ರೊಡ್ಯೂಸ್ಡ್. ಸೊ ಇನ್ ದಿಸ್ ಪರ್ಟಿಕ್ಯುಲರ್ ಕೇಸ್ ಮೇಲ್ಸ್ ಆರ್ ಹೋಮೋಗ್ಯಾಮೆಟಿಕ್ ಬಿಕಾಸ್ ಈ ಪ್ರೊಡ್ಯೂಸ್ ಸಿಮಿಲರ್ ಟೈಪ್ ಆಫ್ ಸ್ಪರ್ಮ್ಸ್. XXXY ಮತ್ತು XXX ಜೀರೋದಲ್ಲಿ ಮೇಲ್ಸ್ ಹೆಟ್ರೋಗ್ಯಾಮೆಟಿಕ್ ಆಗಿತ್ತು ಅಲ್ವಾ, ಇಲ್ಲಿ ಮೇಲ್ಸ್ ಆರ್ ಹೋಮೋಗ್ಯಾಮೆಟಿಕ್ ಬಿಕಾಸ್ ಪ್ರೊಡ್ಯೂಸಿಂಗ್ ಸಿಮಿಲರ್ ಟೈಪ್ ಆಫ್ ಸ್ಪರ್ಮ್ಸ್. ವಾಟ್ ಅಬೌಟ್ ದಿ ಫಿಮೇಲ್ಸ್? ಆ ಫಿಮೇಲ್ ಇಸ್ ಗೋಯಿಂಗ್ ಟು ಪ್ರೊಡ್ಯೂಸ್, ನೋ, ಶಿ ಇಸ್ ಗೋಯಿಂಗ್ ಟು ಪ್ರೊಡ್ಯೂಸ್ ಡಿಫ್ರೆಂಟ್ ಟೈಪ್ಸ್ ಆಫ್ ಎಗ್ಸ್, ಟೂ ಟೈಪ್ಸ್ ಆಫ್ ಎಗ್ಸ್, ಎಗ್ಸ್ ವಿತ್ ಝೆಡ್ ಕ್ರೋಮೋಸೋಮ್ ಆ್ಯಂಡ್ ಎಗ್ ವಿತ್ ಡಬ್ಲ್ಯೂ. ಸೊ ಅಂದರೆ ಏನರ್ಥ, ಫಿಮೇಲ್ ಇಸ್ ಹೆಟ್ರೋಗ್ಯಾಮೆಟಿಕ್. ಸೊ ದಿ ಫಿನಾಮಿನನ್ ಇಸ್ ಕಾಲ್ಡ್ ಫಿಮೇಲ್ ಹೆಟಿರೋಗ್ಯಾಮೆಟಿ. ಯಾಕೆ? ಬಿಕಾಸ್ ಅ ಫಿಮೇಲ್ ಈಸ್ ಗೋಯಿಂಗ್ ಟು ಪ್ರೊಡ್ಯೂಸ್ ಟೂ ಟೈಪ್ಸ್ ಆಫ್ ಎಗ್ಸ್. ಪ್ರೀವಿಯಸ್ ಕೇಸಲ್ಲಿ ನಾವು ಓದಿದ್ದು ಮೇಲ್ ಹೆಟಿರೋಗ್ಯಾಮೆಟಿ, ಬಟ್ ದಿಸ್ ಈಸ್ ಯುವರ್ ಫಿಮೇಲ್ ಹೆಟ್ರೋಗ್ಯಾಮೆಟಿ. ಸೊ ಸೆಕ್ಸ್ ಈಸ್ ಆ್ಯಕ್ಚುಲಿ ಡಿಸೈಡೆಡ್ ಬೈ ದಿ ಮದರ್. ಯಾಕೆ? ಸಪೋಸ್ ಇಫ್ ದಿಸ್ ಪರ್ಟಿಕ್ಯುಲರ್ ಎಗ್ ಈಸ್ ಫರ್ಟಿಲೈಸ್ಡ್, ಟೂ ಟೈಪ್ಸ್ ಆಫ್ ಎಗ್ಸ್ ಇದೆ, ದಿಸ್ ಎಗ್ ಈಸ್ ಫರ್ಟಿಲೈಸ್ಡ್ ಬೈ ದಿ ಸ್ಪರ್ಮ್, ಝೈಗೋಟ್ ಶೋಸ್ 2A ಪ್ಲಸ್ ZZ, ಆ್ಯಂಡ್ ದಿಸ್ ಝೈಗೋಟ್ ವಿಲ್ ಡೆವಲಪ್ ಇನ್ ಟು ಮೇಲ್ ಆಫ್ ಸ್ಪ್ರಿಂಗ್. ಇಫ್ ದಿ ಅದರ್ ಎಗ್ ಈಸ್ ಫರ್ಟಿಲೈಸ್, ಸ್ಪರ್ಮ್ಸ್ ಆರ್ ಸೇಮ್, ಇಫ್ ದಿ ಅದರ್ ಎಗ್ ಈಸ್ ಫರ್ಟಿಲೈಸ್, ವಿಲ್ ಗೆಟ್ ಎ ಝೈಗೋಟ್ ವಿತ್ 2A ಪ್ಲಸ್ ZW, ಆ್ಯಂಡ್ ದಿಸ್ ಝೈಗೋಟ್ ವಿಲ್ ಡೆವಲಪ್ ಇನ್ ಟು ಫಿಮೇಲ್. ಓಕೆ, ದಿಸ್ ಈಸ್ ಯುವರ್ ZZW ಟೈಪ್ ಆಫ್ ಸೆಕ್ಸ್ ಡಿಟರ್ಮಿನೇಷನ್. ಓಕೆ, ಇನ್ ದ ನೆಕ್ಸ್ಟ್ ಸೆಷನ್ ವಿಲ್ ಬಿ ಸ್ಟಡಿಂಗ್ ಅಬೌಟ್ ಒನ್ ಮೋರ್ ಟೈಪ್, ವಿಚ್ ಇಸ್ ಹ್ಯಾಪ್ಲಾಯ್ಡ್ ಡಿಪ್ಲಾಯ್ಡ್ ಟೈಪ್ ಆಫ್ ಸೆಕ್ಸ್ ಡಿಟರ್ಮಿನೇಷನ್, ವಿಚ್ ಇಸ್ ಸೀನ್ ಇನ್ ಕೇಸ್ ಆಫ್ ಹನಿಬೀಸ್, ವ್ಯಾರ್ ಯು ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ಎ ವೆರಿ ಇಂಟ್ರೆಸ್ಟಿಂಗ್ ಫಿನಾಮಿನನ್, ಪಾರ್ಥೆನೋಜೆನೆಸಿಸ್. ಥ್ಯಾಂಕ್ ಯು.